2016-17 ಸಾಲಿನ ಬರ ಪರಿಹಾರ ವೀಕ್ಷಣೆ ಇಂಟಿ ಶಾಸಕರಾದ ಯಶವಂತರಗೌಡ ಪಾಟೀಲ್ ಹಾಗೂ ತಾಲೂಕಾ ಅಧಿಕಾರಿಗಳು. ಇಂದು ದಿನಾಂಕ 11/8/2024 ಇಂಡಿ ವಿಧಾನಸಭಾ ಮತಕ್ಷೇತ್ರದ ಶಾಸಕರಾದ ಯಶವಂತರಗೌಡ ಪಾಟೀಲರು ಹಾಗೂ ತಾಲೂಕಾ ಸಮಸ್ತ ಇಲಾಖೆಯ ಅಧಿಕಾರಿಗಳೊಂದಿಗೆ 2016-17 ಸಾಲಿನ ಬರ ಪರಿಹಾರ ವೀಕ್ಷಣೆಗೆ ಪ್ರಥಮವಾಗಿ ಭೀಮಾ ಬ್ರಿಡ್ಜ್ಗೆ ಆಗಮಿಸಿ ಸಂಪೂರ್ಣವಾಗಿ ವೀಕ್ಷಿಸಿದರು. ನಂತರ ಚಿಕ್ಕಮಣೂರು ಗ್ರಾಮದ ಪ್ರಜೆಗಳ ಸಮಸ್ಯೆಗಳನ್ನು ಆಲಿಸಿ ಆದಷ್ಟು ಬೇಗನೆ ಪರಿಹಾರ ಒದಗಿಸಿಕೊಡುವುದಾಗಿ ಭರವಸೆ ನೀಡಿದರು. ನಂತರ ಅಗರಖೇಡ ಗ್ರಾಮಕ್ಕೆ ಆಗಮಿಸಿ ಗ್ರಾಮದ ಮುಖಂಡರೊಂದಿಗೆ ಚರ್ಚಿಸಿ ಕೆಲವೊಂದು ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ ತಿಳಿಸಿ ಆದಷ್ಟು ಬೇಗನೆ ಕಾರ್ಯಗತಗೊಳಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು. ನಂತರ ಗುಬ್ಬೇವಾಡ ಗ್ರಾಮಕ್ಕೆ ತೆರಳಿ ಶ್ರೀ ಯಲ್ಲಲಿಂಗ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಗುಬ್ಬೇವಾಡ ಗ್ರಾಮಸ್ಥರ 100 ಸಮಸ್ಯೆಗಳನ್ನು ಆಲಿಸಿ ಅದರಲ್ಲಿ ಅತಿ ಪ್ರಮುಖವಾದ ಅಂಶಗಳನ್ನು ಆದಷ್ಟು ಬೇಗನೆ ಪರಿಹಾರ ಒದಗಿಸಿಕೊಡುವುದಾಗಿ ಭರವಸೆ ನೀಡಿದರು. ವೀಕ್ಷಕರೇ, ಶಾಸಕರು ಗುಬ್ಬೇವಾಡ ಗ್ರಾಮದಲ್ಲಿ ಆಯೋಜಿಸಿದ ಸಭೆಯಲ್ಲಿ ಏನು ಮಾತನಾಡಿದರು ಕೇಳೋಣ, ಬನ್ನಿ. ನಮ್ಮ ಇಂಡಿ ತಾಲೂಕು ಮತಕ್ಷೇತ್ರದ ಜನತೆಯ ಶಾಸಕರಾದಂಥ ಯಶವಂತರಗೌಡ ಪಾಟೀಲರು ಏನು ಭೀಮಾ ತೀರದ ಪ್ರವಾಹ ಸಲುವಾಗಿ ಸಾವಿರ ತಾಲೂಕು ಮಟ್ಟದ ಆಡಳಿತಾಧಿಕಾರಿಗಳು ಅವರು ಕೂಡ ಬಂದಾರ. ಈ ಪ್ರತಿದಿನ ರೈತರಿಗೆ ಏನು ನುಸ್ಕಾನ ಆಗ್ಯದ, ಹೊಳಿ ಎಷ್ಟು ಪ್ರಮಾಣ ಆಯಿತು, ನುಸ್ಕಾನ ಏನಾಯ್ತು, ಅದು ಸರ್ವೆ ಮಾಡಲಿಕ್ಕೆ ಎಲ್ಲ ಸಾಹೇಬರು ಬಂದಾರ, ಅವ್ರ ಸಂಘಟ ಸಾಹೇಬರು ಶಾಸಕ ಸಾಹೇಬರು ಬಂದಾರ. ಅದಕ್ಕೆ ತಮ್ಮೆಲ್ಲ ಅನುಭವ ಏನು ಅವಾರ್ಡ್ಗಳನ್ನು ಕೊಡ್ರಿ, ಪೇಪರ್ ಇದು ಭಾಳ ಕೊಡ್ರಿ, ಬರೀ ಬಾಯಿ ಮೇಲೆ ಹೇಳೋದು ಸರಿ ಅನಿಸೋದಿಲ್ಲ. ಮನೆ ಪತ್ರ ಬಾರದು ವಿಷಯದ ಅವ್ರು ಕೊಟ್ರೆ ಅವ್ರು ರೆಕಾರ್ಡ್ ಉಳಿತಾವ, ಅವ್ರಿಗೆ ಕೇಳೋದು ನಮ್ಗೆ ಹಾಕಿ ಇರ್ತದ. ಹಂಗ ಗಡಿಬಿಡಿ ಮುಂದೆ ಗೌತ್ತ ನೆಲೆದ ಅದು ಸರಿ ಅನಿಸೋದಿಲ್ಲ. ಈಗ ಅವರು ಎಲ್ಲ ಡಿಟೇಲ್ ಆಗಿ ವಿವರವಾಗಿ ಹೇಳ್ತಾರ. ಗೌರ್ ನಮ್ಮಯ್ಯ ನಮ್ಮ ಶನಿವಾರ ನಮ್ಮೂವರ ಹಳ್ಳಿ ನಮ್ಮ ಭೀಮಾ ತೀರದವ್ರು ಯಾರ ಏನು ದೂರಿನವರಲ್ಲ ಅಂತ ಹೇಳಕ್ಕ ಎಲ್ಲರೂ ಮಾತು ಕೇಳ್ತಾರ. ಅದಕ್ಕೆ ಈಗ ಅವರೆಲ್ಲರೂ ಉದ್ದೇಶಿಸಿ ಈ ನಾವು ಬಂದದ ಕಾರಣ ಏನು ಅನ್ನುವಂಥದ್ ವಿಷಯ ಅವರು ನಿಮ್ಮೆಲ್ಲರೂ ಉದ್ದೇಶಿಸಿ ಮಾತಾಡ್ಬೇಕಂತ ಸಮಸ್ತ ಗ್ರಾಮದ ಪರ ನಾನು ವಿನಂತಿ ಮಾಡಿ ಕೇಳ್ಬೇಕು. ಸದ್ಗುರು ಯಲ್ಲಲಿಂಗ ಮಹಾರಾಜರನ್ನ ಸ್ಮರಣೆ ಮಾಡಿ ಗ್ರಾಮದ ಎಲ್ಲ ದೇವತೆ ದೇವತೆಗಳನ್ನು ಸ್ಮರಿಸಿ ಇಲ್ಲಿ ಕೂಡಿರ್ತಕ್ಕಂಥ ಗ್ರಾಮದ ಎಲ್ಲ ಪೂಜನೀಯ ಹಿರಿಯರೇ, ನನ್ನ ಜೊತೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿ ಬಂಧುಗಳೇ, ಆತ್ಮೀಯರು, ಭೀಮೆಯ ದಡದಲ್ಲಿ 4-6 ವರ್ಷಕ್ಕೊಮ್ಮೆ ಆತಂಕ ಇರ್ತದೆ ನಮಗೆಲ್ಲ. ಮಹಾರಾಷ್ಟ್ರದ ಭೀಮಾಶಂಕರ್ ಏನು ಜ್ಯೋತಿರ್ಲಿಂಗದ ಭೀಮಾ ನದಿಯ ಉಗಮ ಸ್ಥಾನ ಅದು. ಆ ಪುಣೆ ಭಾಗದೊಳಗ ಮಳೆ ಹೆಚ್ಚಿಗಾದಾಕ್ರೆ ಮತ್ತು ಭೀಮಾ ನದಿಯ ಕಣಿವೆ ಪ್ರದೇಶದಲ್ಲಿ ಯಾವಾಗ ಮಳೆ ಹೆಚ್ಚಿಗಾಗ್ತದ ಅವಾಗ ನಮಗೆ ಭೀಮೆಯಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಭಾವ ಬರ್ತಕ್ಕಂಥದ್ದನ್ನು ನಾವೆಲ್ಲ ಅನೇಕ ದಶಕಗಳಿಂದ ನೋಡಿದ್ದೀವಿ. ಅದರಿಂದ ಅನೇಕ ಸಂಕಷ್ಟಗಳನ್ನು ಅನುಭವಿಸಿದ್ದೀವಿ. ಆದರೆ 2016-17 ಭಾಳ ದೊಡ್ಡ ಪ್ರಮಾಣದೊಳಗೆ ನಮ್ಮ ರೈತರಿಗೆ ಹಾನಿಯನ್ನಾಗಿತ್ತು. ನಾನು ಅವತ್ತು ಬಂದಿದ್ದೆ, ಇವತ್ತು ಆ ಪ್ರಮಾಣದ ಹಾನಿಯಾಗಿಲ್ಲ. ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರ ಸರ್ಕಾರದ ಸಮನ್ವಯತೆಯಿಂದ ನೀರಿನ ಪ್ರಮಾಣವನ್ನು ಎಲ್ಲೂ ಸಹಿತ ಓವರ್ಫ್ಲೋ ಆಗಲಾರ್ದಂಗೆ, ನದಿಯಿಂದ ನೀರನ್ನು ಹೊರಚೆಲ್ಲಲಾರ್ದಂಗೆ ಎರಡು ರಾಜ್ಯ ಸರ್ಕಾರಗಳು ಸಮನ್ವಯತೆಯಿಂದ ಕೆಲಸ ಮಾಡೋದ್ರಿಂದ ಈ ಸಲ ಪ್ರವಾಹ ಆ ಪರಿಸ್ಥಿತಿ ಬರಲಿಲ್ಲ. ಹಾಗೆ ಹೋಸಲ ಪ್ರವಾಹದ ಕಾರಣ ಸೊನ್ ಬ್ಯಾರೇಜ್, ಆ ಸೊನ್ ಬ್ಯಾರೇಜ್ನ ಮೇಂಟೆನೆನ್ಸ್ ಪೂರ್ ಇರೋದ್ರಿಂದ ಗೇಟ್ಗಳನ್ನು ತೆಗೆದು ಹಾಕದೇ ಇರೋದ್ರಿಂದ ಹೋಸಲ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ನದಿ ಪಕ್ಕದ ಜನರಿಗೆ ನಮ್ಮ ಬೆಳೆಗಳನ್ನು ಹಾನಿಯಾದವು, ನಮ್ಮ ಗ್ರಾಮಗಳನ್ನು ಹಾನಿಯಾದವು. ಅವ್ರು ಈ ಸಲ ಆ ಸಮನ್ವಯತೆಯಿಂದ ಯಾವುದೇ ತೊಂದರೆ ಆಗಿಲ್ಲ, ದೇವರ ದಯದಿಂದ ನಮ್ಮ ಅಷ್ಟು ಪ್ರಮಾಣದ ಹಾನಿಯಾಗಿಲ್ಲ, ಆದರೂ ಸ್ವಲ್ಪ ಮಟ್ಟಿಗೆ ಆಗ್ಯದು. ನಾನು ಇನ್ನೇ ಚಿಕ್ಕಮಗಳೂರು ಹತ್ರ ಬ್ರಿಡ್ಜ್ ಮೇಲೆ ಇಳಿದಾಕ್ರೆ ಸ್ವಲ್ಪ ಕಬ್ಬುಗಳ ಮೇಲೆ ನೀರು ಹಾಕಿದ್ದು ನೋಡಿದ್ವಿ. ಇಲ್ಲಿ ಈಗ ನನ್ನ ಬರಳಾಗ ನಮ್ಮವರೆಲ್ಲ ಹೇಳಿದ್ರು ನಮ್ಮ ಪಂಚು ಹೊಲದಾಗ ಒಂದು 3 ಎಕರೆ ತೊಗರಿ ಮುಳುಗ್ಯದ ಅಂತೇಳಿ. ಇನ್ನೊಂದು ನಮ್ಮದು ಹೆಂಗದಂದ್ರೆ ಭೀಮೆಯ ದಡ ಇಲ್ಲೆಲ್ಲ ಹಿರಿಯರಿದ್ರು ನೀವು
ಮೊದಲು ನದಿ ಎಟ್ಟಿತ್ತು, ಇವತ್ತು ನಾವು ಒತ್ತುವರಿಯಾಗಿ ನದಿಯೊಳಗೆ ಹೋಗಿದ್ದೀವಿ. ಏನು ವಡ ಜಮೀನ್ ಅಂತ ಕರಿತೀವಿ ನಾವು. ಆಕ್ಚುಲಿ ನಮ್ಮ ಮೂಲ ನದಿ ನಾವು ಉಳಿಸ್ಕೋಬೇಕಾಗ್ತದೆ. ನಾನು ಇವತ್ತು ಎಲ್ಲಲಿಂಗ ನಾಯಕ ಕರ್ತೃಗದಿಗೆ ಮುಂದೆ ಪ್ರಮಾಣ ಮಾಡಿ ಈ ನದಿಯನ್ನ ರಕ್ಷಣೆ ಮಾಡಬೇಕು. ಇಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್, ಸ್ಯಾಂಡ್ ಮೈನಿಂಗ್ ಅನ್ನೋದೇನಿತ್ತು, ಈ ಉಸುಕಿನವನ್ನ ಎತ್ತುವ ಮುಖಾಂತರ ಇಲ್ಲೇನು ಅಚಾತುರ್ಯಗಳು ನಡೀತಿದ್ದು, ನಾನು ಬಂದಾಗಿನಿಂದ ಅದನ್ನು ತಡೀತಕ್ಕಂಥ ಪ್ರಯತ್ನ ಮಾಡಿದೆ. ಅದಕ್ಕೆ ಕಾರಣಗಳನ್ನು ನಿಮ್ಗೆಲ್ಲ ಗೊತ್ತು. ಸ್ವಲ್ಪ ಮಂದಿಗೆ ಎಷ್ಟೋ ಮಂದಿಗೆ ಅದರಿಂದ ನೋವು ಅದ, ನನ್ನ ಮೇಲೆ ಅದ್ರ ಮೇಲೆ ನೋವು, ಅವ್ರಿಗೆ ಬೇರೆ ಬೇರೆ ಕಾರಣಗಳವ. ಆದ್ರೆ 95% ಮಂದಿಗೆ ಇಲ್ಲಿ ಸಮಾಧಾನ ಆಗೋದು. ಈ ನದಿ ರಕ್ಷಣೆ ಆಗಬೇಕು. ಜಲಸಂಪನ್ಮೂಲ ಇಲಾಖೆ ಮುಖಾಂತರ ನಾವೇನು ರಕ್ಷಣೆ ಮಾಡಬೇಕಾಗಿರ್ತದೆ. ನಿಸರ್ಗದ ಭಗವಂತ ನಮ್ಗೇನು ಕೊಟ್ಟಿರ್ತಾನ, ಆ ಕೊಡಿಯನ್ನ ರಕ್ಷಣೆ ಮಾಡ್ಕೊಬೇಕಾಗ್ತದೆ. ನಾವೆಲ್ಲ ಸಣ್ಣವರು ಇದ್ದಾಗ್ರೆ ಅಥವಾ ನಮ್ಕಿಂತ ಹಿರಿಯರು ನೀವೆಲ್ಲ ಇಲ್ಲ ಅನೇಕ ಜನ ಇದ್ರಿ. ಇವತ್ತು ಆ ನದಿ ಎಷ್ಟು ಪ್ರಮಾಣದ ನಾವು ರಕ್ಷಣೆ ಮಾಡ್ತಿದೀವಿ. ಮೊದಲು ಬೆಳೆ ಮಾಡ್ಲಿಕ್ಕೆ ಸಹಿತ ಅನಿಸ್ತಿದ್ರೆ ನಿಗಣ ಪೂಜರಿ ಜಕಣಾರು ಕಾರ್ತರತೆ ನೀರನ್ನ ಸಹಿತ ಎತ್ತುವರಿ ಮಾಡ್ಬೇಕಾದ್ರೆ. ಆದ್ರೆ ಇವತ್ತು ಆ ನೀರನ್ನ ನಮ್ಮ ರೈತರ ಬದುಕಿಗೆ ಆಧಾರ ಆಗ್ಯದ. ನಾವೆಲ್ಲ ನೀರು ಇವತ್ತು ಬದುಕ್ತೇವೆ. ನಾವು ಸ್ವಲ್ಪ ಮರುಭೂಮಿ ಪ್ರದೇಶಕ್ಕೆ ನೀರಾವರಿ ಇರ್ಲಾರದಂತ ಪ್ರದೇಶಕ್ಕೆ ಹೋದೀವಿ ಅಂದ್ರೆ ನೀರು ಕೊಟ್ಟಿದ್ದೆ ಅಂತ ಸೌಭಾಗ್ಯವಂತ ತಿಳ್ಕೊಂಡು ನಾವೆಲ್ಲ ಬಾಳ್ಬೇಕಾಗ್ತದೆ. ಈ ನೀರನ್ನ ಸಮರ್ಪಕವಾಗಿ ಬಳಕೆ ಮಾಡ್ಕೋಬೇಕಾಗ್ತದೆ. ನದಿಯನ್ನ ರಕ್ಷಣೆ ಮಾಡಬೇಕಾಗ್ತದೆ. ರೈತರ ಬದುಕಿಗೆ ಏನು ಆಧಾರ ಅದ, ಅದನ್ನ ರಕ್ಷಣೆ ಮಾಡಬೇಕಾದದ್ದು ನಾಗರಿಕ ಸಮಾಜದ ಕರ್ತವ್ಯ. ನಿಮಗೂ ಸಹಿತ ಜವಾಬ್ದಾರಿ ಅದ. ಈ ನದಿ ನಮ್ಮ ನದಿ, ಈ ನೀರು ನಮ್ಮ ನೀರು, ಈ ಭೂಮಿ ನಮ್ಮ ಭೂಮಿ, ಇದನ್ನ ರಕ್ಷಣೆ ಮಾಡಬೇಕಾದಂತ ಜವಾಬ್ದಾರಿ ನಮ್ಮದ. ಸ್ವಲ್ಪ ಮಟ್ಟಿಗೆ ಸರ್ಕಾರ ನಿಮ್ ಸಹಾಯಕ್ಕೆ ಬರಬೇಕಾದದ್ದು ಅದು ನಾಗರಿಕ ಸಮಾಜದ ಸರ್ಕಾರಗಳ ಕರ್ತವ್ಯ. ನಾನು ಅದನ್ನ ಅವೇರ್ನೆಸ್ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯ ಸಹಿತ ನಾವೆಲ್ಲ ಮಾಡಬೇಕಾಗ್ತದೆ. ಚುನಾಯಿತ ಸರ್ಕಾರಗಳು ನಿನ್ನ ಸಮಸ್ಯೆಗಳ ಪರಿಹಾರದ ಜೊತೆಗೆ ನಮ್ಮ ಬದುಕು ಸಹಿತ ನಾವು ಹೆಂಗೆ ಕಟ್ಕೋಬೇಕು ಅನ್ನತಕ್ಕಂಥ ಚಿಂತನೆಗಳನ್ನ ನಮಗಿರಬೇಕಾಗ್ತದೆ. ಅಂದ್ರೆ ಅದು ನಿಜವಾದಂತ ಆದರ್ಶಪರವಾದಂತ ಬದುಕು ನಮ್ದೆಲ್ಲ ಆಗ್ತದೆ. ಅದಕ್ಕಾಗಿ ನದಿ ಹೆಚ್ಚಿನ ಪ್ರಮಾಣ ಬರಲಾರ್ದಂಗ, ನದಿ ರಕ್ಷಣೆ ಮಾಡಂಗ. ಮೊದಲು ನೋಡ್ತಿದ್ದೀವಿ ನಾವೆಲ್ಲ ಚೌಚಿ ಸಾಲ ಒಳಗಂಡಿ ಚೌಚಿ ಬಿತ್ತಿ ಭೂಮಿ ನಮ್ಮ ಮಣ್ಣು ಕಿತ್ತು ಹೋಗಲಾರ್ದಂಗ ನೋಡ್ತಿದ್ದೀವಿ ನಾವು. ಆದ್ರೆ ಇವತ್ತು ದುರ್ದೈವಶಾತ್ ಮಳೆ ಕಡಿಮೆ ಆಗ್ಯದ, ಆ ಪ್ರಮಾಣದಲ್ಲಿ ನದಿ ಬರ್ತಾ ಇಲ್ಲ. ಇವತ್ತು ಅನೇಕ ಕಡೆ ಸಮಸ್ಯೆಗಳದಾವ. ಸ್ಟಾಯು ಸಹಿತ ಕರ್ನಾಟಕ ಮಹಾರಾಷ್ಟ್ರದವರು ಬ್ಯಾರೇಜ್ಗಳು ಮಾಡಿದ್ದಾರೆ, 4 ಅವರು 4 ನಮ್ಮ 1993-94. ಆ 8 ಬ್ಯಾರೇಜ್ದಿಂದ ಸ್ವಲ್ಪ ಮಟ್ಟಿಗೆ ನಮ್ಗೆ ಅನುಕೂಲ ಆಗ್ಯದ. ಭೀಮೆಯ ದಡದಲ್ಲಿ ಕಬ್ಬನ್ನ ಬೇರೆ ಬೇರೆ ಬೆಳೆಗಳನ್ನು ನಾವು ಬೆಳೆದು ಸ್ವಲ್ಪ ಮಟ್ಟಿಗೆ ಬದುಕ್ತಾ ಇದ್ದೀವಿ ನಾವು. ಸಕ್ಕರೆ ಕಾರ್ಖಾನೆಗಳು 5-6 ಸಕ್ಕರೆ ಕಾರ್ಖಾನೆಗಳು ಈ ಪ್ರದೇಶದಲ್ಲಿ ಬಂದವ. ನಮಗೆ ನಿಮ್ಗೆ ಅನುಕೂಲ ಆಗಿದೆ ಸ್ವಲ್ಪ ಸ್ವಲ್ಪ. ಅದಕ್ಕೆ ನಮ್ದು ಇಷ್ಟೇ ವಿನಂತಿ, ಸಾಧ್ಯತೆ ಭೀಮೆಯ ದಡದಲ್ಲಿ ಇರ್ತಕ್ಕಂಥವ್ರು ನಮ್ಮ ನದಿ ರಕ್ಷಣೆಯನ್ನ ನಮ್ಮ ರಕ್ಷಣೆ ಅಂತ ನೀವು ಬದುಕು ಮಾಡಬೇಕಾಗ್ತದೆ. ಸರ್ಕಾರ ನಿಮ್ಮ ಜೊತೆಗೆ ಇದೇ ಇರ್ತದೆ. ನಾವು ಪ್ರತಿನಿಧಿಗಳು ಇರ್ತೀವಿ, ಅಧಿಕಾರಿಗಳು ಇರ್ತೀವಿ. ಆದ್ರೆ ನಿಮ್ಮ ಆಸ್ತಿ ರಕ್ಷಣೆ ಮಾಡಬೇಕಾದಂತ ಜವಾಬ್ದಾರಿ ನಿಮ್ಮದಲ್ಲ. ನಾನು ಒಂದು ಸಲ ನದಿ ಬಂದಾಕರೆ ಬಹಳ ಕಡೆ ಯಾವ್ಯಾವ ಹೊರದಂಡಿ ಊರ ಇಲ್ಲಿಯಿಂದ ಹಿಂಗಡಿ, ಬರಗೂಡಿ, ಪಡ್ನೂರ್, ಶಿರಗೂರ್, ಗುಬ್ಬೇವಾಡ್, ಅಗರ್ಖೇಡ್, ಚಿಕ್ಕಮಗಳೂರ್, ಬುನಿಯಾರ್, ಕ್ಯಾಡ್ಗಿ, ರಾಡ್ಗಿ, ಮಿರ್ಗಿ ಎಲ್ಲೆಲ್ಲಿ ಹೋಗಿದ್ದೀವಿ ಎಲ್ಲ ಕಡೆ ಶಾಲಾ ಕೋಣೆಗಳ ಸಮಸ್ಯೆಗಳನ್ನ ಬಹುತೇಕ ಕಡೆ ಹೇಳೋರು. ನಾನು ಅವಾಗಲೇ ಒಂದು ಮಾತು ಕೊಟ್ಟಿದ್ದೆ, ಫಸ್ಟ್ ಕ್ಲಾಸ್ ಉಳಿದ ಕೆಲಸ ಅಂತಡ ಆಗಲಿ, ಆದ್ರೆ ಯಾವ ಊರಾಗ ಶಾಲೆಗೆ ತೊಂದರೆ ಆಯ್ತು ಅಂದ್ರೆ ಆ ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗ್ತದೆ. ಪ್ರತಿ ಊರಾಗಿನ ಮನೆಯಾಗಿನ ಮಕ್ಕಳು ಅಲ್ಲಿ ಶಾಲೆ ಕಲಿಕ್ ಬಿಡ್ತಾರೆ, ಅವರೇ ತೊಂದರೆ ಆಗ್ಬಾರ್ದು ಅಂತೇಳಿ ಬಹಳ ಒಳ್ಳೆ ರೀತಿಯಿಂದ ಬೇರೆ ಯಾವುದೇ ಡಿಪಾರ್ಟ್ಮೆಂಟ್ ಕೊಡೋದು ಬೇಡ, ಪಿ ಡಬ್ಲ್ಯೂ ಡಿ ಮುಖಾಂತರನೇ ಆ ಕಟ್ಟಡಗಳನ್ನ ಕಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡೋಣ ಅಂತೇಳಿ. ಬಹುತೇಕ ಎಲ್ಲ ಊರಾಗ ಇವತ್ತು ಶಾಲಾ ಕೋಣೆಗಳು ಇವು ಯಾವ್ಯಾವ ನದಿ ದಂಡೆಯೊಳಗೆ ಇಫೆಕ್ಟ್ ಆಗಿದ್ದು, ಎಲ್ಲಿ ಶಾಲೆಗಳ ಅವಶ್ಯಕತೆ ಇತ್ತು ಆ ಎಲ್ಲ ಶಾಲಾ ಕೋಣೆಗಳನ್ನ ಪರಿಪೂರ್ಣವಾಗಿ ಮಾಡಿದ್ದೀವಿ. ನೀವು ಅಗರ್ಕೆಡ್ಕ್ ಹೋಗ್ರಿ, ಮಿರ್ಗಿಗೆ ಹೋಗ್ರಿ, ರೋಡಿಗೆ ಹೋಗ್ರಿ, ಎಲ್ಲ ಕಡೆ ನಾವು ಮನೋರ್ ಬೇರೆ ಹೇಳಿದ್ರು. ನಿಮ್ಮಲ್ಲಿ ಸಹಿತ ಕಾರಣಾಂತರಗಳಿಂದ ಸ್ವಲ್ಪ ವಿಳಂಬ ಆಯ್ತು, ಆದ್ರೆ ಈಗ ಅಲ್ಲಿಯೂ ಸಹಿತ ಕಟ್ಟಡ ಆಗಿದೆ. ಇನ್ನೊಂದಿಷ್ಟು ಕಟ್ಟಡ ಹೇಳಿದ್ರೆ ಅದು ಸಹಿತ ನಾನು ಮಾಡಿಸ್ಕೊಡ್ತೀನಿ. ಯಾಕಂದ್ರೆ ಒಂದು ಊರಿಗೆ ಹೆಂಗೆ ನಾವು ದೇವಸ್ಥಾನಕ್ಕೆ ಮಹತ್ವ ಕೊಡ್ತೀವಿ, ಎರಡನೇ ಮಹತ್ವ ಯೋಧರಿಗೆ ಕೊಡ್ಬೇಕಾಗಿದ್ರೆ ಈ ಶಾಲೆಗಳಿಗೆ ಮಹತ್ವ ಕೊಡ್ಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ದೃಷ್ಟಿಯಿಂದ ಆ ಶಾಲಾ ಕೋಣೆಗಳನ್ನು ಮಾಡೋಣ. ಇನ್ನೊಂದು ಅತಿ ಮುಖ್ಯವಾಗಿ ನಾನು ಇಲ್ಲಿ ಒಂದು ಗ್ರಾಮ ಪಂಚಾಯತಿ ಮಾಡಿದ್ದೆ, ನಾನು ಭಾಳ ನೋವು ಅನಿಸ್ತು, ಪಿಡಿಒ ಭಾಳ ಬರಂಗಿಲ್ಲ ಅಂತೇಳಿ. ನಾನು ಅಧಿಕಾರಿಗಳೆಲ್ಲ ಸೂಕ್ಷ್ಮವಾಗಿ ಹೇಳ್ತೀನೋ, ನಮಗೆ ಭಗವಂತ ಒಂದು ಅವಕಾಶ ಕೊಟ್ಟಿರ್ತಾನೆ. ಜನರ ಮನಸ್ಸಿಗೆ ಸಮಾಧಾನ ಆಗಂಗೆ ನಾವು ನಡ್ಕೊಳ್ಳಿಲ್ಲ ಅಂದ್ರೆ ಯಾರು ನಿಮಗೇನು ಅನ್ನಂಗಿಲ್ಲ,
ಆದರೆ ನಿಮ್ಮ ಆತ್ಮಸಾಕ್ಷಿ ಅಂತ ನೀವು ವಂಚನೆ ಮಾಡಿದಂಗೆ ಆಗ್ತದೆ. ಅಧಿಕಾರಿಗಳೆಲ್ಲ ಸೂಕ್ಷ್ಮವಾಗಿ ಒಂದ್ಸಲ ಜನರಿಗೆ, ನೀವು ವಾರಕ್ಕೆ ಅಷ್ಟು ದಿವಸ ಇರಬೇಡ್ರಿ, ಇಲ್ಲಿ ಒಂದು ಎರಡು ಮೂರು ದಿವಸ ಇರ್ಲಿಕ್ಕೆ ಏನು ಗಂಟು ಹೋಗ್ತದೆ? ಜನರ ಸೇವೆ ಮಾಡ್ತಕ್ಕಂಥ ಅವಕಾಶ ಭಗವಂತ ಎಷ್ಟು ಮಂದಿಗೆ ಕೊಟ್ಟಿಲ್ಲ, ನಿಮ್ಗೆ ಕೊಟ್ಟಿದ್ದಾನೆ. ಅದನ್ನು ಶ್ರದ್ಧೆಯಿಂದ ಹೃದಯವಂತಿಕೆಯಿಂದ ನೀವು ಮಾಡಿದ್ರಿ ಅಂದರೆ ಇಲ್ಲಿ ಯಾರ್ದಾರ ಪ್ರಶಂಸೆ ಪತ್ರಗಳ ಅವಶ್ಯಕತೆ ಇಲ್ಲ. ಆ ಭಗವಂತ ನಮಗೇನು ಜನ್ಮ ಕೊಟ್ಟನಲ್ಲ, ಅಲ್ಲಿ ನಮಗೆ ಸಾರ್ಥಕ ಆಗ್ತದ, ಅದು ಚಿಂತನೆ ನಿಮ್ಮಲ್ಲಿ ಇದ್ದಾಕ್ರೆ ಮಾತ್ರ ಮನುಷ್ಯತ್ವಕ್ಕಾಗಿ ನೀವು ಹೊಟ್ಟದನ್ನು ಸಾರ್ಥಕ ಆಗ್ತದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ಹೇಳಿ, ಗ್ರಾಮ ಪಂಚಾಯತಿಗಳನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಪ್ರಯತ್ನ ನಾನು ಯಾಕೆ ಮಾಡೀನಿ ಅಂದ್ರೆ ಸ್ಥಳೀಯ ಸರ್ಕಾರಗಳಾಗಲಿ ಅಂತೇಳಿ ಅಧಿಕಾರದ ವಿಕೇಂದ್ರೀಕರಣ ಮೇಲೆ ವಿಶ್ವಾಸ ಇಟ್ಟವ್ರು ನಾವೆಲ್ಲ 40 ವರ್ಷ ರಾಜಕಾರಣ ಮಾಡಿದವರು. ಈ ಅಧಿಕಾರ ವಿಕೇಂದ್ರೀಕರಣ ಏನಂದ್ರೆ ಸ್ಥಳೀಯವಾದಂತಹ ಸರ್ಕಾರಗಳು ಇರ್ಬೇಕಂತೇಳಿ. ನಾವು ಅಗ್ರಿಕಡ್ದಾಗೆ ಗ್ರಾಮ ಪಂಚಾಯತಿ ಇರೋದು ಬೇಡ, ಗುಪ್ಪಿವಾಡದ ಒಂದು ಪಂಚಾಯತ್ ಆಗಲಿ, ಬಡದಂಡಿಯೊಳಗೆ ಹಿಂಗಣಿಯೊಳಗೆ ಒಂದು ಗ್ರಾಮ ಪಂಚಾಯತ್ ಆಗಲಿ ಅಂತೇಳಿ 7-8 ಗ್ರಾಮ ಪಂಚಾಯತಿ ಇಂಡಿಯೊಳಗೆ ಮಾಡಿದ್ರೆ 2 ಭೀಮಾ ನದಿ ದಂಡಿಯೊಳಗೆ ಮಾಡಿದೀವಿ ನಾವು. ಕಾರಣ ಇಷ್ಟೇ, ಇಲ್ಲಿ ಸ್ಥಳೀಯವಾಗಿ ಜನರಿಗೆ ಅನುಕೂಲ ಆಗಲಿ ಅಂತೇಳಿ. ಅವ್ರು ನನಗೆ ಯಾಕೋ ಅಷ್ಟು ಸಮರ್ಪಕವಾಗಿ ಆಗಿಲ್ಲ. ಮತ್ತು ಇಲ್ಲಿ ಗಟರ್, ಒಬ್ಬ ಶಾಸಕರಿಗೆ ನೀವೆಲ್ಲ ಕೆಲಸ ಹೇಳಕ್ಕದ ನಿಮಗೆ ಗಟ್ರ ಮಾಡತ್ತೇಳಿ ಸಣ್ಣ ಸಣ್ಣ ಕೆಲಸನೂ ಸಹಿತ ಗ್ರಾಮ ಪಂಚಾಯತಿಗಳನ್ನು ಮಾಡಬೇಕಾಯ್ತದೆ. ಮುಖ್ಯವಾದಂಥ ದೊಡ್ಡ ಕೆಲಸ ನನಗೆ ಹೇಳ್ರಿ, ನಿಮ್ಮ ಹಕ್ಕದ. ಆದರೆ ಸಣ್ಣ ಕೆಲಸ ಗ್ರಾಮ ಪಂಚಾಯತಿ ಮುಖಾಂತರ ನೀವು ಮಾಡಲಿಲ್ಲ ಅಂದರೆ ಅದು ಎಲ್ಲೋ ಒಂದು ಕಡೆ ತಪ್ಪಾಗ್ತದೆ. ಆ ಕೆಲಸ ನೀವು ಮಾಡ್ತಕ್ಕಂಥ ಪ್ರಯತ್ನ ಮಾಡಿರಿ, ಗ್ರಾಮದ ಅಭಿವೃದ್ಧಿಯೊಳಗೆ ಎಲ್ಲರೂ ಕೂಡಿರಿ. ಚುನಾವಣೆ ಬಂದಾಕ್ರೆ 1 ತಿಂಗಳು ನಿಮ್ಗೆ ಯಾರು ಸರಿ ಅನ್ನಿಸ್ತಾರೆ, ಯಾವ ಪಕ್ಷ ನಿಮ್ಗೆ ಸರಿ ಅನ್ನಿಸ್ತದೆ ನೀವು ಮತ ಹಾಕ್ರಿ. ಆದರೆ 4 ವರ್ಷ 11 ತಿಂಗಳ ಇಡೀ ಗ್ರಾಮದವರು ಎಲ್ಲರೂ ಗುರು ಹಿರಿಯರು ಕೂಡಿ ನಿಮ್ಮ ಗ್ರಾಮದ ಅಭಿವೃದ್ಧಿ ಏನಾಗಬೇಕಾಗ್ಯದ, ಮುಖ್ಯವಾಗಿ ಏನಾಗಬೇಕಾಗ್ಯದ, ನಾನು ಹೇಳಕ್ಕಿಂತ ಮಹತ್ವ ಕೊಡೋದು ಬೇಡ, ಈ ಜನರಿಗೆ ಯಾವ್ದು ಅವಶ್ಯಕತೆ ಅದ ಅವು ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಸೊ ಆ ಕಳಕಳಿ ನಿಮ್ಮಲ್ಲಿರಲಿ. ನನಗೆ ಇಲ್ಲೊಂದು ಅಭಿವೃದ್ಧಿ ಪರವಾದಂಥ ವಿಚಾರಗಳಿರಬೇಕು, ಅದಕ್ಕೆ ಯಾವುದೋ ಒಂದು ಬೇರೆ ವಿಚಾರ ಇಟ್ಕೊಂಡಿರಬಾರ್ದು. ಬಹಳ ಶ್ರದ್ಧೆಯಿಂದ ಹೃದಯವಂತಿಕೆಯಿಂದ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಆದ್ರೆ ನಾ ಇಲ್ಲಿ ಬಂದು ನಿಮ್ಮ ಎಲ್ಲ ಸಮಸ್ಯೆ ಪರಿಹಾರ ಮಾಡ್ತೀನಿ ಅಂತ ಹೇಳಕ್ ಆಗಂಗಿಲ್ಲ. 75 ವರ್ಷ 77 ವರ್ಷ ಅಲ್ಲಾರ್ದೆಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿಲ್ಲ. ಆದ್ರೆ ಮುಖ್ಯವಾಗಿ ಅವ್ರು ಮಾಡ್ಬೇಕಾಗ್ಯದ ಅದನ್ನ ಮಾಡ್ತಕ್ಕಂಥ ಕೆಲಸ ನಮ್ದು ನಾವು ಮಾಡ್ತೀವಿ. ಹೌದು, 40 ವರ್ಷ ಗ್ಯಾಪ್ ಮ್ಯಾಪರ್ ಮಾಡೋರು ಕೆಲಸ ಮಾಡಿ ನಾನು ಈ ತಾಲೂಕದಾಗ ಸ್ವಾತಂತ್ರ್ಯದ ನಂತರ ತಾಲೂಕದಾಗ 2,000-4,000 ಯಾರು ತಂದಾರ ನಿಮ್ಮ ಊರ ಏನೇನು ಕೆಲಸ ಸುಮ್ಮನೆ ನಾವು ಹೋಗ್ಬೇಕು, ನಾನು ಬಾಯಿಲಿ ಹೋಗೋದು ಬೇಡ, ನೀವೇ ಕೂತ್ ಲೆಕ್ಕ ಮಾಡ್ರಿ. ಈ 11 ವರ್ಷ ನಮ್ಮ 3 ತಿಂಗಳದ ಎಷ್ಟು ಕೆಲಸ ಇಲ್ಲ ಆಗ್ಯಾವ ಅನ್ನೋದು. ಇದು ಯಾರ್ಯಾರು ಏನೇನು ಹೇಳಿದ್ದು, ಯಾವ್ಯಾವ ಸ್ವಂತ ಆಸ್ತಿ ಮಾಡ್ಕೊಂಡು ಹೋಗಿದ್ರು, ಅದನ್ನ ನಿಮ್ಮ ಆಸ್ತಿ ಮಾಡ್ಕೊಡ್ತೀನಿ ನಾನು. ಈ ತಾಲೂಕದಾಗ ನೈತಿಕವಾಗಿ ರಾಜಕಾರಣವನ್ನು ಮಾಡಿದ್ದೇವೆ, ಪ್ರಜಾಪ್ರಭುತ್ವ ತಳದ ಮೇಲೆ ರಾಜಕಾರಣ ಮಾಡಿದ್ವಿ, ಸರ್ವ ಸಮುದಾಯಗಳನ್ನು ಪ್ರೀತಿಸ್ತಕ್ಕಂಥ ರಾಜಕಾರಣ ಮಾಡಿದ್ವಿ. ಯಾರು ಒಂದ್ ಕಡೆ ಒಳಿತಕ್ಕಂಥ ರಾಜಕಾರಣ ಮಾಡಿಲ್ಲ ನಾನಿಲ್ಲಿ. ನಿಮ್ಮ ಸಕ್ಕರೆ ಸಕ್ಕರೆ ಕಾರ್ಖಾನೆ ಮುಳುಗೋಯ್ತು, ಇವತ್ತಲ್ಲೇ ಕೃಷ್ಣ ದಂಡಿಯವರು ನಾವೆಲ್ಲ ಉದಾಹರಣೆ ಕೊಡ್ತಿದ್ವಿ, ಇವತ್ತಲ್ಲೇ ಮುಳುಗೊಂಡಿದೆ. ಆದ್ರೆ ನಿಮ್ಮನ್ನು ನಾವು ಜೀವಂತಗೊಳಿಸಿದ್ವಿ. ಇವತ್ತು ಯಾವ ತಾಲೂಕಿನ ಹುಟ್ಟಿನ ಆ ತಾಲೂಕಿನ ಸರ್ವೋನ್ನತಿಯನ್ನು ಇಡ್ತಕ್ಕಂಥ ರಾಜಕಾರಣ ಮಾಡಿದ್ವಿ. ಅದಕ್ಕಾಗಿ ನಾನು ಇವತ್ತಿನಲ್ಲೇ ನಾನು ಬಿಟ್ಟು ಹೋಗಿದ್ದು ಗೊತ್ತಾಗ್ತದೆ. ಈ ತಾಲೂಕಿನ ಯಾರು ಏನು ಮಾಡುವವರು ನಾವು ಅದನ್ನು ಸೂಕ್ಷ್ಮವಾಗಿ ನಿಮ್ಮ ಮನಸ್ಸು ಹೋಗಿರ್ತಕ್ಕಂಥ ರಾಜಕಾರಣ ಮಾಡಿ. ಆದ್ರೆ ಈಗೇನು ನಾನು ಬಂದೇನು ಹೊರದಂಡಿ ಒಳಗೆ ಹಾಳಾಗಿರುತ್ತೆ ಕೇಳಕ್ಕೆ ಬಂದಿಲ್ಲ. 2016-17 ಅವಾಗ ಏನು ಪ್ರಭಾವ ಬಂದಿತ್ತು, ಅವಾಗ ಏನು ಹಾನಿಯಾಗಿತ್ತು, ಅವಾಗ ನಾವು ಏನೇನು ಮಾತು ಕೊಟ್ಟಿದ್ದೀವಿ, ಅದರಾಗ ಕೆಲವಾಗ್ಯಾವ ಕೆಲವಾಗಿಲ್ಲ. ಮತ್ತೆ ಈಗೂ ಅನುದಾನ ಇದು ಪ್ರವಾಹ ಪೀಡಿತಕ್ಕೆ ಭೀಮಾ ನದಿ ದಂಡೆ ಒಳಪಡ್ತಂದ್ರೆ ಅನುದಾನ ಬರ್ತದೆ. ಇನ್ನ ಇದನ್ನ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ನಾನು ಈ ದೇಶದಾಗ ಇರಲಿಲ್ಲ, ಆಕ್ಚುಲಿ ಹೊರಗಿದ್ದೆ. ನಾನು ಭೀಮಾ ನದಿ ಪ್ರವಾಹ ಬರ್ತದೆ ಅಂತೇಳಿ 5-6 ತಾರೀಕಿಗೆ ನನ್ನ ಪ್ರೆಷರ್ ಇವೆಲ್ಲ ಮೂಲಗಳಿಂದ ಮಾಹಿತಿ ತಗೊಂಡ ಬಳಿಕ ನಾನು ಇರಲಿಲ್ಲ ಅಂದ್ರೆ ತಪ್ಪಾಯ್ತು ಅಂತೇಳಿ ನಾನು ಅದನ್ನು ಮುಗಿಸಿ ಸಾಮಾನ್ಯ ನಮ್ಮ ರಾಜ್ಯದ ಒಬ್ಬ ಜನನಾಯಕ, ಒಬ್ಬ ಕರ್ನಾಟಕದಾಗ ಒಬ್ಬ ಪ್ರಾಮಾಣಿಕ ಶುದ್ಧ ಹಸ್ತ ರಾಜಕಾರಣಿ ನಾನು ಕಂಡಿರ್ತಕ್ಕಂಥ ಸಾರ್ವಜನಿಕ ಬದುಕಿನಲ್ಲಿ ಸಿದ್ದರಾಮಯ್ಯ ಅಂತವ್ರ ಮೇಲೆ ಒಂದು ಅಪಾದನೆ ಬಂದಿದೆ, ಅವ್ರ ಜೊತೆಗೆ ಇರಬೇಕಾದದ್ದು ನಮ್ಮ ಕರ್ತವ್ಯ ಅಂತ ದೃಷ್ಟಿಯಿಂದ ನಾನು ಈ ಪ್ರವಾಹ ಮತ್ತು ಆ ಇದ್ರ ಕಾಲಾಗ ನನ್ನ ಪ್ರವಾಸವನ್ನು ಮೊಟಕುಗೊಳಿಸಿ ನಾನು ಇವತ್ತು ಭೀಮೆಯ ದರದಲ್ಲಿ ಮೊನ್ನೆ ಸಿದ್ದರಾಮಯ್ಯನವರ ಮೈಸೂರು ಅವ್ರದ್ದೇನೋ ಒಂದು ಕಾರ್ಯಕ್ರಮ ಇತ್ತು, ಆ ಇದಕ್ಕೆ ಹೋಗಿದ್ದೀವಿ ನಾವು ಜನಾಂದೋಲನಕ್ಕೆ. ಇದಿಷ್ಟೇ ನಿಮ್ಗೆ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಸಿದ್ದರಾಮಯ್ಯ ಇಲ್ಲಿ ಈ ತಾಲೂಕಿಗೆ ಸ್ವಾತಂತ್ರ್ಯ ನಂತರ ಯಾರು 2,000-3,000 ರೂಪಾಯಿ ಕೊಟ್ಟಿಲ್ಲ. ಆ ಪುಣ್ಯಾತ್ಮ ಕೊಟ್ಟ ನಮಗೆ ಏನು ಹೇಳಿದ್ರು ಮಾಡಿಕೊಟ್ಟ. ಈ ಹೊಸ ಸರ್ಕಾರ ರಚನೆ ಆಗ್ಬೇಕು, ಇಲ್ಲ ಮನೋಜ್ ಕುಮಾರ್ ಅವರು ನೀರಾವರಿ ಇಲಾಖೆದವರು
ಯಾವಾಗ ಉತ್ತರ ಕರ್ನಾಟಕದ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಕೂಡಿ 3,000 ಕೋಟಿ ರೂಪಾಯಿ ಅನುದಾನ ಇವತ್ತು ಜಾರಿ ಒಳಗೆ ಕರ್ನಾಟಕದಲ್ಲಿ ನೀರಾವರಿ ಇಲಾಖೆಗಳು ಯಾವಾಗ ಕೆಲಸ ನಡೀತಿದ್ರ ಅವರು ರೇವಣ ಸಿದ್ದೇಶ್ವರಿ ಆತ್ಮರ ಅವರು ಅನ್ನೋದನ್ನ ಎಲ್ಲಲಿಂಗ ಮಹಾರಾಜರು ಸಾಕ್ಷಿ ಹೇಳಬೇಕಾಗ್ತದೆ. ಯಾರು ಅನುದಾನ ಕೊಟ್ಟರು ಅವರನ್ನು ನೀವು ನೆನಪಿಸಲಿಲ್ಲ ಅಂದ್ರೆ ನೀವು ನಾವು ನೀರು ಬಂದು ನೀರಿಗಾಗಿ ಆಗಾತಕ್ಕಿದೀವಿ ಆದ್ರೆ ಹೂರ್ತಿ ಭಾಗ ಇಲ್ಲ ಮೆಡಗರ ಊರುಗಳು ಅಲ್ಲಿ ಹೋಗಿ ನೀವು ಕುಡಿಯೋ ನೀರಿನ ಪರಿಸ್ಥಿತಿ ಅನ್ನದ ಆ ಹೂರ್ತಿ ಸುತ್ತಮುತ್ತಲು 34 ಹಳ್ಳಿಯವರು 28,000 ಹೆಕ್ಟರ್ ನೀರಾವರಿ ಮಾಡಿದ್ದೀರ. ನಾನು ಯಾವುದು ಮುಗಿದ್ರೊಳಗೆ ಕೃಷ್ಣೆಯ ನೀರು ಹೂರ್ತಿ ಪ್ರದೇಶದೊಳಗೆ ಸಂಪೂರ್ಣವಾಗಿ ಇವತ್ತು ಪೈಪ್ ಲೈನ್ ಮುಖಾಂತರ ತಂದು ಸಾವಿರ ಸಣ್ಣದ ಗುಡ್ಡದಾಗ ಆ ನೀರು ಬಿಟ್ಟು ಇವತ್ತು ಸಂಪೂರ್ಣ ಭಾಗ ನೀರಾವರಿ ಮಾಡಲಾಗುತ್ತಿದೆ. ಇಷ್ಟು ಉಪಕಾರ ಮಾಡಿದ ಪರವಾಗಿ ನಮ್ಮ ಸಮಾನ ಇರಬೇಕು ಇಲ್ಲ. ದೇವರು ಒಂದು ದಿವಸ ನಮ್ಗೆ ಯಾರು ಸಹಾಯ ಮಾಡಿರ್ತಾರೆ ಯಾರು ಪ್ರಾಂಶುವಲ ಮನಸ್ಸಿನಿಂದ ನಮ್ಮನ್ನು ಪ್ರೀತಿಸಿರ್ತಾರೆ ಅವ್ರ ಜೊತೆಗೆ ಇರಬೇಕಾಗ್ತದೆ. ಅವ ನಮ್ಮ ಪ್ರೀತಿಸಿದಾನೆ ಅದಕ್ಕೆ ಅಲ್ಲಿ ಇರಬೇಕಾಗಿತ್ತು. ನೀವು ನಮ್ಮನ್ನ ಪ್ರೀತಿ ಮಾಡಿ 40 ವರ್ಷ ಇಲ್ಲಿ ಅವಕಾಶ ಕೊಟ್ಟಿರಿ. ಇದನ್ನ ಇವೆರಡೂ ಉಪಕಾರ ಸ್ಮರಣೆಗಾಗಿ ನಾನು ಇವತ್ತು 2 ದಿವಸ ಆಯ್ತು ಇಲ್ಲಿ ಮಾನವೀಯ ಸಂಬಂಧಗಳು ಅಧಿಕಾರ ಶಾಶ್ವತ ಅಲ್ಲ ಮಗನ ಒಂದಿನ ಹೋಗ್ಬಿಡ್ತೇವೆ. ಅದ್ರ ಮಾನವೀಯ ಸಂಬಂಧಗಳು ಮಾತ್ರ ಮನುಷ್ಯನ ಆಯುಷ್ಯದ ಕೊನೆಯ ದಿನವರೆಗೆ ನಮ್ಮ ಜೊತೆಗಿರ್ತಾವ. ಆ ಮಾನವೀಯತೆ ಬದುಕು ನಮ್ಮೆಲ್ಲರದಾಗಿರ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಇಲ್ಲಿ ಕೂಡಿರ್ತಕ್ಕಂತ ಅನಾಶ್ ಎಲ್ಲಲಿಂಗ್ ಮಹಾರಾಜರು ಸಿದ್ಧಲಿಂಗ್ ಮಹಾರಾಜರು ಎಲ್ಲಲಿಂಗ್ ಮಹಾರಾಜರ ಕೃಪೆಯ ದಯದಿಂದ ನಾವೆಲ್ಲ ಈ ಭಾಗದಲ್ಲಿ ಬದುಕ್ತಾ ಇದ್ದೀವಿ. ಮೊನ್ನೆ ಗಂಗಲಿಂಗ್ ಮಹಾರಾಜರ ಜಾತ್ರಾ ಮಹೋತ್ಸವ ಆಯ್ತು. ಸುಧೋ ನನ್ನ ಬಿಡುದಾಗಿರ್ಲಿಲ್ಲ ಅಗರ್ ಕೇಳ್ದ ನನಗೆ ಕೇಳಿದ ನಮ್ಮ ಹಿರಿಯರಿಗೆ. ಆದ್ರೆ ಇವತ್ತು ಇವರೆಲ್ಲರ ಗುರು ಹಿರಿಯರ ಆಶೀರ್ವಾದದಿಂದ ಈ ಭಾಗದಲ್ಲಿ ಮಳೆ ಬೆಳೆ ಭಗವಂತ ಚುರಿ ಮಳೆ ಚೆನ್ನಾಗಾಯ್ತು. ಆದ್ರೆ ಇವತ್ತು ನಾವು ನೀವು ಹೊರದಂಡಾಗಿದ್ದೇವೆ ಅಷ್ಟು ಅನ್ಸಂಗಿಲ್ಲ. ಮ್ಯಾಗಿನವ್ರು ಬೆಳಿಗ್ಗೆ ಕಂಬರ್ಲಿಕ್ಕತ್ತ ಆ ಭಗವಂತ ಊರಣ ಕರುಣಿಸ್ಲಿ ರೈತರ ಬದುಕು ಹಸನಾದಾಕ್ರೆ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ಆಶೀರ್ವಾದ ಭಗವಂತ ನಮ್ಮ ಮೇಲೆ ಮಾಡಲಿ. ನಿಮ್ಮಲ್ಲಿ ಇನ್ನೂ 2 ಶಾಲಾ ಕೋಣೆಗಳು ಅದೊಂದು ರಸ್ತೆ ನಾನು ಮಾತು ಕೊಟ್ಟೆ ನಿಮ್ಗೆ. ಆದ್ರೆ ಇನ್ನೊಂದು ಗ್ಯಾರಂಟಿ ನನಗೇನು ಅದನ್ನು ಸುಳ್ಳು ಹೇಳೋಕ್ಕಿನ ಅವಶ್ಯಕತೆ ಇಲ್ಲ. ಸ್ವಲ್ಪ ಮಟ್ಟಿಗೆ ಸರ್ಕಾರಕ್ಕೆ ಭಾರ ಆಗಿದೆ ಆದರೂ ಸಹಿತ ಅದನ್ನು ಸರಿದೂಗಿಸಿ ಡೆವಲಪ್ಮೆಂಟ್ ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ನಾವು ಮಾಡ್ತೀವಿ. 50,000 ಕೋಟಿ ರೂಪಾಯಿ ಇದಕ್ಕೆ ಹೆಚ್ಚಿಗೆ ಭಾರ ಅಲ್ಲ ಅದು ಸರ್ಕಾರಕ್ಕೆ 58,000 ಕೋಟಿ. ಬಟ್ ನಮ್ಮ ಜನರಿಗೆ ಅನುಕೂಲ ಆಗಲತ್ತದ. ಬಸ್ನಾಗ ಫ್ರೀ ಆಯ್ತು ರೀ ಹೇಳಕತ್ತಾರೆ ನಮ್ಮ ಅತ್ತಂಗಿಯರು. ಕರೆಂಟ್ ಫ್ರೀ ಅದ ನಿಮ್ಮ ಮನೆಯಾಗ. ಅನ್ನಭಾಗ್ಯ ಅದ ನಿಮಗೆ. ಮಹಿಳೆಯರಿಗೆ ಎಷ್ಟು ನಮ್ಮ ತಾಯಿಯಂದ್ರವರ ಪ್ರತಿ ಮನೆಯಾಗಿನವರಿಗೆ ಯಾರ ಮನೆ ಜವಾಬ್ದಾರಿ ನಿರ್ವಹಣೆ ಮಾಡುವವರ 2,000 ರೂಪಾಯಿ ಅವ್ರ ಅಕೌಂಟ್ ಹಾಕ್ಲಕತ್ತಿದ್ದೀವಿ. ಎಷ್ಟು ದೊಡ್ಡ ಅನುಮಾನ ಅಂತ ನೀವು ವಿಚಾರ ಮಾಡ್ಬೇಕಾಗ್ತದೆ. ಇದಕ್ಕೆ ಬೆಳೆ ಪರಿಹಾರ ದುಡ್ಡು ಹಾಕಿದ್ದು ಬೇಸ್ಡ್ ಆನ್ ಕ್ರಾಪ್ ಸರ್ವೆ ಮತ್ತು FID ಮೇಲೆ ಹಾಕಿದ್ದಾರೆ ಸರ್. FID December 31 ಅದ್ರೊಳಗಿದ್ದು ಯಾರ್ಯಾರು FID ಮಾಡಿಸಿದ್ದಾರೆ ಮತ್ತೆ ಕ್ರಾಪ್ ಸರ್ವೆ ಮಾಡಿ ಅದೆಲ್ಲ ಅಪ್ರೂವಲ್ ಆದ ಫಲಾನುಭವಿಗಳಿಗೆ ಮಾತ್ರ ಬಂದಿದ್ದಾವೆ ಸರ್. ಅದರಂತೆ ನಮ್ಮ ತಾಲೂಕಿಗೆ ಇಡೀ ಅಂದ್ರೆ ಬೇರೆ ತಾಲೂಕು ಕಂಪೇರ್ ಮಾಡಿದ್ರೆ 45,000 ಜನಕ್ಕೆ 65 ಕೋಟಿ ರೂಪಾಯಿ ಜಮಾ ಆಗಿದೆ ಸರ್. ಈಗ ಆಲ್ರೆಡಿ ವರ್ಕ್ ಆಗಿದ್ದು ಕೆಲವೊಬ್ರು ಕ್ರಾಪ್ ಸರ್ವೆ ಮಾಡಿಲ್ಲ ಸರ್, ಅಂಥವ್ರಿಗೆ ಬರಂಗಿಲ್ಲ ಸರ್. ಈಗ ಅದನ್ನೆಲ್ಲ ಕಳಿಸಿದೀವಿ ಸರ್ ನಾವು ಇನ್ನೊಂದು ಲಿಸ್ಟು ಪ್ಲಸ್ ಎಸ್ ಈ ಅಷ್ಟಾಗಿ ಸರ್ 45,000 ಜನಕ್ಕೆ ನಾವು ಬೇಸ್ಡ್ ಆನ್ ಕ್ರಾಪ್ ಸರ್ವೆ ಹಾಕಿವಿ ಸರ್. ಈ ಸಲ ರೈತರಿಗೆ ಮೊದಲು ತಮ್ಮ ಬೆಳೆನ ಅಪ್ಲೋಡ್ ಮಾಡಕ್ ಕೊಟ್ಟಿದ್ದೀವಿ ಆದ್ರೂ ರೈತರು ಅಷ್ಟು ಮುಂದೆ ಬರ್ತಾ ಇಲ್ಲ ಸರ್. ನಾವು ಮಾಡಿಸ್ತೇವೆ ಸರ್, ಮಾಡ್ತೀವಿ ಸರ್, ನಾವು ಮಾಡ್ತೇವೆ ಅವ್ರ ಆನ್ಲೈನ್ ನಾವು ಮಾಡ್ತೀವಿ ಸರ್. FID ಇಲ್ಲ, ನಾ FID ಪೂರ್ತಿ ಲಿಸ್ಟ್ ಕೊಡ್ತೀನಿ ನಿಮ್ಗೆ ನಾಳೆ ಅವ್ರಿಗೆ ತಂದು. FID ಲಿಸ್ಟ್ ಯಾರ್ಯಾರು ಆಗಿದೆ ಯಾರ್ಯಾರು ಜಮಾ ಆಗಿಲ್ಲ ಅಂತ ಲಿಸ್ಟ್ ಕೊಡ್ತೀನಿ ಸರ್. ಇಲ್ಲ ಸರ್, FID ಆಗಿದ್ದು ಕ್ರಾಪ್ ಸರ್ವೆ ಆಗುತ್ತೆ ಸರ್, 2 ಕಂಡೀಷನ್ ಫಿಟ್ ಆಗುತ್ತೆ ಸರ್. FID ಆಗಬೇಕು ಸರ್, ಕ್ರಾಪ್ ಸರ್ವೆ ಆಗಿ ಸೂಪರ್ವಿಷನ್ ಆಗಿರ್ಬೇಕು ಸರ್, ಅಂದ್ರೆ ಬರ್ತಾ ಇರ್ಲಿಕ್ಕೆ ಬರಂಗಿಲ್ಲ ಸರ್. ಎಲ್ರಿಗೂ ನಮಸ್ಕಾರ. ಈಗ ನಾವು ಕ್ರಾಪ್ ಸರ್ವೆ ಮಾಡುವಾಗ ನಮ್ಮ ಬೆಳೆ ಏನಿರ್ತೋ ಹೊಲ್ಲಾಗ ಆ ಸರ್ವೆ ಮಾಡಿದಾಗ ಅದೇ ಬೆಳೆಗೆ ಮಾರಿಸ್ಬೇಕು ಸರ್. ಬ್ಯಾಂಕಲ್ಲಿ ಏನಾಗ್ತಾ ಇದೆ, ಸಾಲ ತಗೊಳ್ಳೋ ಸಲುವಾಗಿ ಇವ್ರು ತೊಗರಿ ಇದ್ರು ಕೂಡ ಕಬ್ಬು ಅಂತೇಳಿ ತೋರಿಸಿ ಆ ಕ್ರಾಪ್ ಸರ್ವೆಯಿಂದ ಕಬ್ಬು ಬರ್ತೈತಿ, ಆ ಕಬ್ಬಿಗೆ ನಾವು ಪರಿಹಾರ ಕೊಡ್ತಾ ಇಲ್ಲ. ಹಿಂಗಾಗಿ ಭಾಳಷ್ಟು ಜನ ರೈತರದ್ದು ಉಳಿತದೆ ಸರ್. ಹಿಂಗಾಗಿ ತೋಟಗಾರಿಕೆ ಬೆಳೆ ಬೆಳೆಯುವಂಥವ್ರು ಲಿಂಬೆ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಮತ್ತೆ ಉಳ್ಳಾಗಡ್ಡಿ ಏನು ಹೊಳೆದಂಡಿ ಬೆಳಿತಾ ಇದ್ರಿ, ಉಳ್ಳಾಗಡ್ಡಿ ಮತ್ತು ಮೆಣಸಿನಕಾಯಿ, ಇಂಥ ಸಂದರ್ಭದಲ್ಲಿ ನಿಮಗೆ ಇನ್ಶೂರೆನ್ಸ್ ಭಾಳ ಅವಶ್ಯಕತೆ ಇರ್ತೈತಿ. ಅದಕ್ಕೆ ಯಾರು ನೀವು ಉಳ್ಳಾಗಡ್ಡಿ ಮತ್ತು ಮೆಣಸಿನಕಾಯಿ ಹಾಕಿರಿ, ಇನ್ಶೂರೆನ್ಸ್ ಟೈಮಿಂಗ್ ಇರ್ತದೆ, ಆ ಟೈಮಿಂಗ್ ನೀವು ಕಟ್ಟಬೇಕಾಗ್ತದೆ. ಈ 31 ಒಳಗಾಗಿ ಕಟ್ಟಿದ್ರೆ ಆ ಇನ್ಶೂರೆನ್ಸ್ ಕ್ಲೇಮ್ ಆಗ್ತದೆ. ಅಟ್ಲೀಸ್ಟ್ ಸರ್ಕಾರ ಸ್ವಲ್ಪ ಕೊಟ್ಟರು ಇನ್ಶೂರೆನ್ಸ್ ರೊಕ್ಕ ಸ್ವಲ್ಪ ಬಂದ್ರೆ ತಮಗೆಲ್ಲ ಜೀವನೋಪಾಯಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ನಿಮ್ಮ ಬೆಳೆ ಯಾವ್ದು ಸರ್ವೆ ನಂಬರ್ದಾಗ ಯಾವ ಬೆಳೆ ಐತಿ ಅದ್ರ ಕಡ್ಡಾಯವಾಗಿ ತಾವು ಇನ್ನೂ ಟೈಮ್ ಐತಿ ಕ್ರಾಪ್ ಸರ್ವೆ ಮಾಡಿಸ್ರಿ. ಯಾಕಂದ್ರೆ
ಈಗ ಕಲೆಕ್ಟರ್ ಕ್ರಿಯಾಗ ಬರ್ತಾರೆ ಮತ್ತು ಪಿ ಆರ್ ಅಂತೇಳಿ ನಿಮ್ಮಲ್ಲಿ ಇರ್ತಾರೆ ಕಂಪ್ಯೂಟರ್ ಆಪರೇಟರ್, ಅವ್ರು ಬಂದು ನಿಮ್ಮ ಹೊಲ ಕರ್ಕೊಂಡು ಹೋಗಿ ಫೋಟೋ ತೆಗೆಸಿ ಅಪ್ಲೋಡ್ ಮಾಡ್ಸ್ರಿ ದಯವಿಟ್ಟು. ಯಾಕಂದ್ರೆ ಬಹಳ ಜನಕ್ಕೆ ಗೊತ್ತಿಲ್ಲ, ಯಾಕಂದ್ರೆ ಮೊಬೈಲ್ನ ಆಪರೇಟ್ ಮಾಡಕ್ ಬರಂಗಿಲ್ಲ ಇವಾಗ. ಯಾಕಂದ್ರೆ ಸರ್ಕಾರ ನಿಮಕ ಮಾಡಿದಂತೆ ಒಬ್ರು ಪಿ ಆರ್ ಅಂತ ಇರಲಿ, ನಿಮ್ ತಲಾಟಿ ಇರ್ಬೋದು ಅಥವಾ ನಮ್ಮ ಕೃಷಿ ಇಲಾಖೆ ಅವ್ರು ಕ್ರಿಯಾಗ ಇರ್ತಾರೆ ಅವರು. ನಿಮ್ಮ ಅಕಸ್ಮಾತ್ ಯಾರು ಗೊತ್ತಾಗಲಿಕ್ಕಂದ್ರೆ ನಮ್ಮ ನಂಬರ್ ತಗೊಂಡು ಫೋನ್ ಮಾಡ್ರಿ, ನಾವು ಅವರೇ ಬಂದು ಅಟ್ಲೀಸ್ಟ್ ಅವ್ರ ಕಡೆ ಕರ್ಕೊಂಡ್ ಬಂದ್ರೆ ಮಾಡಿಸ್ತೀವಿ. ಕ್ರಾಪ್ ಸರ್ವೆ ಮಾಡಿದ್ರೆ ಮಾತ್ರ ನಿಮ್ಗೆ ಸರ್ಕಾರದ ಯಾವುದೇ ಪರಿಹಾರ ಬರ್ತದೆ, ಇಲ್ಲಿಕಂದ್ರೆ ಯಾವುದು ಪರಿಹಾರ ಬರಂಗಿಲ್ಲ. ಇಷ್ಟು ಮಾತ್ರ ನಾವು ಹೇಳಕ್ ಇಷ್ಟ. ಹಾ ಸರ್, ಸರ್ ಆಕ್ಚುಲಿ ಇದು ಕ್ರಾಪ್ ಸರ್ವೆ ಮಾಡೋದು ಗಾಯಲ ಕರೆಕ್ಟ್ ಹೋಗ್ತೇವೆ ಸರ್. ಈಗ ನಮ್ಮಲ್ಲಿ ಸಿಬ್ಬಂದಿ ನಾವು ತಾಲೂಕದಾಗ ತಾಲೂಕು ಆಫೀಸರ್ ನಾವು ಒಬ್ಬ, ಮೂರ್ ಜನ ಹೋಬಳಿ ಆಫೀಸರ್, ಮೂರ್ ಜನ ನಾವು ತೋಟಗಾರಿಕೆ ಇಲಾಖೆ ಒಳಗೆ. ಈ ರೀತಿ ನಮ್ಮಲ್ಲಿ ಸಿಬ್ಬಂದಿ ತಲಾಟಿಯವರಿಗೆ ಮತ್ತು ನಿಮ್ ಒಂದ್ ನಿಮಿಷ ನಾವು ಕೇಳಿ, ರೆವಿನ್ಯೂ ಇಲಾಖೆಯಿಂದ ತಲಾಟಿ ಅವರಿರ್ತಾರೆ, ನಿಮ್ ಪಿ ಡಿ ಓ ಇರ್ತಾರೆ, ಅವ್ರು ಗಮನಕ್ಕೆ ತಂದು ನಾವು ಕೂಡ ಇಲ್ಲಿ ಬಂದ್ ಮಾಡ್ತೀವಿ, ಪಂಚಾಯತ್ ವೈಸ್ ಮಾಡ್ತೀವಿ ಸಲ. ಲಾಸ್ಟ್ ಟೈಮ್ ಪೇಪರ್ಗೂ ಹಾಕಿದ್ವಿ ಸರ್, ಮತ್ ನಾವು ಕೃಷಿ ಸಂಜೀವಿನಿ ವೆಹಿಕಲ್ ಪ್ರಚಾರ ಮಾಡಿದೀವಿ, ಮತ್ ಆ ಲಿಸ್ಟ್ ತಂದು ಪಂಚಾಯತ್ ವೈಸ್ ಹಚ್ಚದ್ ಹಚ್ಚಿದ್ವಿ ಸರ್. ಈ ವರ್ಷನು ನೀವೇನ್ ಕ್ರಾಪ್ ಸರ್ವೆ ಮಾಡಿಸ್ತೈತ, ಪ್ರತಿ ವರ್ಷನೂ ಲಿಸ್ಟ್ ಮಾಡಿಸಿ ಹಚ್ತೀವಿ ಸರ್. ಆಮೇಲೆ ಈಗ ಪರಿಹಾರ ಯಾರು ಜಮಾ ಆಗಿರ್ಲಿ ಅಂತಿರಲ್ಲ, ಅವ್ರು ನಾಳೆ ನನಗೆ ಅರ್ಜಿ ಕೊಡ್ರಿ, ನಿಮ್ಗೆ ಯಾರು ಜಮಾ ಆಗಿಲ್ಲ ಅಂತ ಸ್ಪಷ್ಟ ಕಾರಣ ಕೊಡ್ತೇನೆ. ಯಾರು ಜಮಾ ಬರೀ ಇಷ್ಟು ಜಮಾ ಆಗಿಲ್ಲ ಅಂತ ಹೇಳ್ಬೇಡ್ರಿ, ನಾ ಹೇಳ್ತೀನಿ, ನಾ ಹೇಳಿದ್ದೀನಿ, ನೀವು ಹೇಳತ್ರಿ ಸಿದ್ದಾರ. ಒಂದ್ ನಿಮಿಷ ನಿಮ್ಗೆ ಹಾಕಿದ್ದೀನಿ, ಒಂದ್ ನಿಮಿಷ ನಿಮ್ದು ಇವರೆಲ್ಲ ಹಾಕಿದ್ರು ಸರ್ ನನ್ನ ವಾಟ್ಸ್ಆಪ್ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ, ನಿಮ್ದು ಎಫ್ ಐ ಡಿ ಆಗಿಲ್ಲ, ಕ್ರಾಪ್ ಸರ್ವೆ ಆಗಿಲ್ಲ ಅಂತ ಸ್ಪಷ್ಟ ಕಾರಣ ಬಂದು ಪ್ರತಿಯೊಂದು ಕೇಸ್ಗಳನ್ನು ನಾವು ಅಸರ್ಟೈನ್ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾರು ಜಮಾ ಆಗಿರ್ಲಿಲ್ಲ ನನಗೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೊಡ್ರಿ, ಚೆಕ್ ಮಾಡಿ ನಿಮಗೆ ಸ್ಪಷ್ಟ ಕಾರಣ ಕೊಡ್ತೇನೆ. ಇಲ್ಲ ಕಬ್ಬಿಗೆ ಬಂದ ಸರ್, ಕಬ್ಬಿಗೆ ಕೊಟ್ಟಿದ್ದೆ, ಕಬ್ಬಿಗೆ ಕೊಟ್ಟು ಇಲ್ಲ ಇಲ್ಲ ಕಬ್ಬಿಗೆ ಪರಿಹಾರ ಲಾಸ್ಟ್ ಟೈಮ್ ಏನ್ ಬರ ಪರಿಹಾರ ಐತಲ್ಲ ಸರ್, ಕಬ್ಬಿಗೆ ಬಂದ ಕಬ್ಬಿಗೆ ಕಬ್ಬ ಅಂದ್ರಿ, ಕಬ್ಬಿಗೆ ಬಂದ ಸರ್. ಆದ್ರೆ ಹಂಗೆ ಹಂಗ ಹಂಗ ಒಂದ್ ನಿಮಿಷ ನೀವು ಬಂದಿಲ್ಲ ಅಂತಿರ್ಲ, ಒಂದ್ ನಿಮಿಷ ಆಯ್ತು ನೀವು ಬಂದಿಲ್ಲಲ್ಲ, ನಿಮ್ದು ಯಾವ ಡಾಕ್ಯುಮೆಂಟ್ ಯಾಕೆ ಬಂದಿಲ್ಲ ಅಂತ ನಾ ಹೇಳ್ತೀನಿ, ನನ್ನ ಹತ್ರ ಡಾಕ್ಯುಮೆಂಟ್ ಕೊಡ್ರಿ, ನಿಮ್ಗೆ ಯಾಕೆ ಬಂದಿಲ್ಲ ರೀಸನ್ ಅಂತ ಹೇಳಿ. ಬರ್ರಿ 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 ಬಂದ್ರಿ, ಬಂದ್ ಬಂದ್ರಿ ಬಂದ್ ನೋಡಿ, ಆಧಾರ್ ಕಾರ್ಡ್ ಕೊಟ್ಟು ಚೆಕ್ ಮಾಡಿ ಬಂದ್ರೆ ಯಾರು ಬಂದಿಲ್ಲ ಹೇಳಿ. ಒಂದು ಟೀಮ್ ಮಾಡಿ, ಒಂದು ಟೀಮ್ ಮಾಡಿ ಸರ್, ಕಂಪ್ಯೂಟರ್ ಆಪರೇಟ್ ಚೆಕ್ ಮಾಡಿಸ್ಕೊಂಡು ಎಲ್ಲರಿಗೂ. ಈಗ ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಭಾಳಷ್ಟು ಡಿಸ್ಕಷನ್ ಆಯ್ತಲ್ಲ, ಈ ಪ್ರಕಾರ ಇಲ್ಲಿ ಹಿಂದಿನ ಏನಿದ್ರೆ ಈ ಸಲ ರಿಪೀಟ್ ಆಗೋದು ಬೇಡ. ಈ ಸದ್ಯಕ್ಕೆ ನಮ್ಮಲ್ಲಿ ಕ್ರಾಪ್ ಸರ್ವೆ ಮಾಡ್ತಾ ಇದ್ದಾರೆ, ಕ್ರಾಪ್ ಸರ್ವೆ ನಡೆದಿದೆ. ಈಗ ತಾವು ಇದನ್ನು ಯಾವ ರೀತಿ ಪ್ರಶ್ನೆ ಮಾಡ್ತಿದ್ರಲ್ಲ, ಇಷ್ಟೇ ಇಂಟೆನ್ಸ್ ಆಗಿ ಎಲ್ಲರೂ ದಯಮಾಡಿ ಕ್ರಾಪ್ ಸರ್ವೆ ಮಾಡಿಸ್ಕೋಬೇಕು. ಕರೆಕ್ಟ್ ಆಗಿ ಕ್ರಾಪ್ ಸರ್ವೆ ಆಯಿತು, ಎಫ್ ಐ ಡಿ ಆಯ್ತಂದ್ರೆ ನಿಮ್ಮದು ರಿಜಿಸ್ಟ್ರೇಷನ್ ಆಗಿಬಿಟ್ಟಾಗ, ಆವಾಗ ರಿಜಿಸ್ಟ್ರೇಷನ್ ಡಿಜಿಟಲ್ ರಿಜಿಸ್ಟ್ರೇಷನ್ ಇತ್ತಂದ್ರೆ ಆಟೋಮೆಟಿಕ್ ಆಗಿ ಅಮೌಂಟ್ ಬರ್ತದೆ. ಇದು ಮೊದಲು ರಿಜಿಸ್ಟ್ರೇಷನ್ ಇರ್ಲಿಕ್ಕಂದ್ರೆ ಅಲ್ಲೇ ನಮ್ಮ ಡಾಕ್ಯುಮೆಂಟ್ ನಮ್ಮಲ್ಲಿ ಏನು ಬೇಕಲ್ಲ ಆ ದಾಖಲೆನೇ ಇರ್ಲಿಕ್ಕಂದ್ರೆ ಅಮೌಂಟ್ ಬರೋದು ಕಷ್ಟ ಆಗುತ್ತೆ. ಈಗ ತಮಗೆ ಗೊತ್ತಿಲ್ಲ ಅಂದ್ರೆ ಈ ಸಂದರ್ಭದಲ್ಲಿ ಇಲ್ಲೇ ಈ ಒಂದು ದೊಡ್ಡ ಸಭೆಯನ್ನು ಸೇರಿದಿರಿ, ಮಾಧ್ಯಮ ಮಿತ್ರರ ಮುಖಾಂತರ ನಾನು ಎಲ್ಲರಲ್ಲಿ ಮನವಿ ಮಾಡೋದೇನಂತಂದ್ರೆ, ಎಲ್ಲ ರೈತ ಬಾಂಧವರು ದಯಮಾಡಿ ಎಫ್ ಐ ಡಿ ಮಾಡಿಸ್ಬೇಕು. ಈ ಸದ್ಯ ಕ್ರಾಪ್ ಸರ್ವೆ ನಡೆದಿದೆ, ಕ್ರಾಪ್ ಸರ್ವೆ ದಯಮಾಡಿ ನಿಮ್ಮಲ್ಲೇ ಒಬ್ರು ಇರ್ತಾರೆ ಪಿ ಆರ್ ಅಂತೇಳಿ, ಅವ್ರನ್ನ ಕರ್ಕೊಂಡು ಹೋಗಿ ಕ್ರಾಪ್ ಸರ್ವೆ ಮಾಡಿಸ್ಬೇಕು. ನೆಕ್ಸ್ಟ್ ಅದ್ರ ನಂತರ ಸೂಪರ್ವಿಷನ್ ಆಗ್ಬೇಕು, ನಮ್ಮ ವಿ ಎ ಓ ಅದನ್ನ ಸೂಪರ್ವೈಸ್ ಮಾಡ್ತಾರ, ಅವ್ರ ಕಡೆಯಿಂದ ಸೂಪರ್ವಿಷನ್ ಮಾಡ್ಕೋಬೇಕು. ನೀವು ಯಾವ ರೀತಿ ಚೆಕ್ ಮಾಡ್ತಿರಲ್ಲ ಬ್ಯಾಂಕ್ ಅಕೌಂಟ್ ಅಲ್ಲಿ ರೊಕ್ಕ ಜಮಾ ಆಗ್ಯಾವಲ್ಲ ಅಂತೇಳಿ, ಹಂಗೆ ಅದು ಆಗೈತಿಲ್ಲ, ಕ್ರಾಪ್ ಸರ್ವೆ ಆಗೈತಿಲ್ಲ, ಸೂಪರ್ವಿಷನ್ ಆಗೈತಿಲ್ಲ ಅಂತೇಳಿ ನಿಮ್ಮ ವಿ ಎ ಓ ಕೇಳಿ ಹಂಗ್ ಕನ್ಫರ್ಮ್ ಮಾಡ್ಕೋಬೇಕು. ಈ ಸರಿ ಅಮೌಂಟ್ ಬಂದ ನಂತರ ನಮ್ಗೆ ಎಲ್ಲರಿಗೂ ಜ್ಞಾನೋದಯ ಆಯ್ತು, ಅಮೌಂಟ್ ಬರ್ದಿತ್ತಲ್ಲ ನಾವು ಲಾಸ್ಟ್ ಟೈಮ್ ಮಾಡ್ಕೊಳ್ಳಿಲ್ಲ ಅಂತೇಳಿ. ಇವೆರಡು ಎಷ್ಟು ಇಂಪಾರ್ಟೆಂಟ್ ಅಲ್ಲ, ಅದರಷ್ಟು ಇಂಪಾರ್ಟೆಂಟ್ ಏನಂದ್ರೆ ಇನ್ಶೂರೆನ್ಸ್ ಮಾಡಿಸೋದು. ಕ್ರಾಪ್ ಇನ್ಶೂರೆನ್ಸ್ ಮಾಡಿಸೋದ್ರಿಂದ ನಮಗೆ ಮುಂದೆ ಆಗುವಂತ ಹಾನಿ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ನಾವು ಒಂದು ಅಶ್ಯೂರೆನ್ಸ್ ತಗೊಂಡಾಗ ಅದನ್ನು ಕೂಡ ದಯಮಾಡಿ ಈ 31st ಒಳಗೆ ಎಲ್ಲರೂ ಕ್ರಾಪ್ ಇನ್ಶೂರೆನ್ಸ್ ಕೂಡ ದಯಮಾಡಿ ಮಾಡಿಸಿ. ಇವ್ ಮೂರು ಕೆಲಸ ನೀವು ಮಾಡಿರಂದ್ರೆ ನೆಕ್ಸ್ಟ್ ಟೈಮ್ ನಿಮಗೆ ಈ ಪ್ರಶ್ನೆ ಮಾಡೋ ಅವಶ್ಯಕತೆ ಬೀಳಂಗಿಲ್ಲ, ನಿಮ್ಗೆ ಅಮೌಂಟ್ ಆಟೋಮೆಟಿಕ್ ಬಂದ್ಬಿಡ್ತದೆ. ಈಗ ತೊಗರಿ ಬೆಳೆ ಹೆಚ್ಚಿಗೆ ಮಾಡಿವಿ ನಾವು ಎಲ್ಲರೂ, ಇಡೀ ತಾಲೂಕ್ನಾಗ ಎಲ್ಲಾ ಕಡೆ ತೊಗರಿ ಮ್ಯಾಕ್ಸಿಮಮ್ ಇದೆ. ಎಂ ಎಸ್ ಪಿ ಕೊಡ್ತಾರ, ಆ MSP ಬೇಕಾದ್ರ ಮುಂದೆ ಖರೀದಿ ಮಾಡ್ಬೇಕಾದ್ರೆ ನಿಮ್ದು ಎಫ್ ಐ ಡಿ ಆಗಿರ್ಬೇಕು, ಕ್ರಾಪ್ ಸರ್ವೆ ಆಗಿರ್ಬೇಕು. ಅದ್ರ ಸಲುವಾಗಿ ದಯಮಾಡಿ ಈಗ ತೊಗರಿ ಖರೀದಿ ಮಾಡಿ, ಈ ಸಲ ತೊಗರಿ ಏರಿ ಹೆಚ್ಚಾಗದ, ಮುಂದೆ ರೇಟ್ ಕಡಿಮೆ ಆಗ್ತದ. ಈ ಸಲ ಆಲ್ರೆಡಿ ಸರ್ಕಾರ 7,500 ಬೆಂಬಲ ಬೆಲೆ ಘೋಷಣೆ ಆಗೈತಿ. ಸೊ ಮುಂಜಾಗ್ರತವಾಗಿ ನಿಮ್ಮ ಬೆಳೆದ ಕ್ರಾಪ್ ಸರ್ವೆ ಆಗಿ ಎಫ್ ಐ ಡಿ ಮಾಡಿಕೊಂಡು
ಮತ್ತೆ ಬೆಳೆ ದರ್ಶಕ ಆಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ನೀವು ನಿಮ್ ಕುಂತಲ್ಲೇ ನೋಡ್ಬೋದು. ದಯಮಾಡಿ 2 ನಿಮಿಷ ಸ್ಪೆಂಡ್ ಮಾಡಿ, ಎಲ್ಲರೂ ವಾಟ್ಸ್ಆಪ್ ಯೂಸ್ ಮಾಡಿ, ನನ್ನ ಬೆಳೆ ನನ್ನ ಹಕ್ಕು ಅಂತ ಒಂದು 5 ನಿಮಿಷ ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ ರಿಕ್ವೆಸ್ಟ್. ಬೆಂಬಲ ಬೆಲೆಗೆ ಈ ಸಲ ಗ್ಯಾರಂಟಿ ಆಗಿ ಪ್ರೊಡಕ್ಷನ್ ಹೆಚ್ಚಾಗ್ತದ, ರೇಟ್ ಬೀಳ್ತದೆ, ಸರ್ಕಾರ ಖರೀದಿ ಮಾಡಬೇಕಾದಾಗ ನಿಮ್ FID ಕ್ರಾಪ್ ಸರ್ವೆ ಲಿಂಕ್ ಆಗುತ್ತೆ, ಅವಾಗ ನಾವು ಏನು ಮಾಡಕ್ ಬರಂಗಿಲ್ಲ. ದಯಮಾಡಿದ ರಿಕ್ವೆಸ್ಟ್. ಇವರು ಬಹಳ ಸರಿ ರಿಕ್ವೆಸ್ಟ್ ಮಾಡಿದಾರ, ಟಿವಿ ಒಳಗೆ ನೋಡಿರ್ಬೋದು ನೀವು, ಪೇಪರ್ ಗಳ ಮುಖಾಂತರ ನಾವು VAO ಎಲ್ಲರೂ ತಿರುಗಾಡಕತ್ತಾರ. ನಿಮ್ಮ RTCಗೆ ನಿಮ್ಮ ಆಧಾರ್ ಲಿಂಕ್ ಮಾಡಿಸಿ ದಯಮಾಡಿ. ನಾವು ಬಹಳ ಎಫರ್ಟ್ ಹಾಕಾಗತ್ತೀವಿ, ಈಗಾದ್ರೂ ನಮ್ದು ಬರೀ 70% ಇನ್ನೂ ಆಗಿಲ್ಲ, 70% ರೀಚ್ ಆಗಿಲ್ಲ. ಎಲ್ಲರೂ ಕಂಪಲ್ಸರಿ ನಿಮ್ಮ RTCಗೆ ನಿಮ್ಮ ಆಧಾರ್ ಲಿಂಕ್ ಇರಬೇಕು. ಬರೀ ನಿಮ್ದಷ್ಟೇ ಅಲ್ಲ, ನಿಮ್ಮ ಪಹಣಿ ಒಳಗೆ ಎಷ್ಟು ಜನರ ಹೆಸರಿದೆ, ನಿಮ್ಮ ಯಾರು ತಾಯಂದಿರು ಸಹೋದರಿಯರು ಎಷ್ಟು ಜನ ಇದಾರಲ್ಲ, ಎಲ್ಲರದು ಆಧಾರ್ ಲಿಂಕ್ ಮಾಡಿಸ್ಬೇಕು. ನಮ್ಮ VAO ಅದನ್ನು ಮಾಡಿಸ್ಕೊಡ್ತಾರ, ಅಥವಾ ನೀವು ಸಮೀಪದ ನಮ್ಮ ಕೇಂದ್ರ ಇರ್ತಾರಲ್ಲ ಯಾವ್ದಾದ್ರು ನಮ್ಮ ರೈತ ಸಂಪರ್ಕ ಕೇಂದ್ರ ಮಾಡಂಗಿಲ್ಲ. ಓಕೆ, ನಮ್ಮಲ್ಲಿ ನಮ್ಮ ಕೇಂದ್ರಗಳಿಗೆ ಹೋದ್ರೆ ಮಾಡಿಕೊಡ್ತಾರ, ಗ್ರಾಮವನ್ನು ಅಟಲ್ ಜಿ ಸೇವಾ ಕೇಂದ್ರ ಅಲ್ಲೆಲ್ಲ ಮಾಡಿಕೊಡ್ತೀವಿ. ಅಣ್ಣವ್ರೆ, ಈಗ ನಾವು ಅವ್ರು ಸರ್ ನಾವು ಮ್ಯಾಕ್ಸಿಮಮ್ ಎಲ್ಲೆಲ್ಲಿ ಇದಾವೆ ಇಂಟರ್ಮೀಡಿಯೇಟ್ ಭಾಳಷ್ಟು ಕಡೆ ಆಗ್ತದೆ ಸರ್, ಸರಿ ಆಯ್ತು ನೋಡಿ ನೋಡಿ ಸರ್ ಕಾಣಿಸ್ತದೆ ಸರ್ ನಂದು. ಈಗ ಒಂದು ನಿಮಿಷ ಚರ್ಮನ, ನಿಮ್ಮ ಊರಾಗ ಎಲ್ಲದಕ್ಕೂ ತಕರಾರು ಮಾಡಿದ್ರೆ ಅಂದ್ರೆ ಅಧಿಕಾರಿಗಳು ಬಂದು ಏನ್ ಕೆಲಸ ಮಾಡೋರು? ನಾ ಈ ಕಿವಾದ ಗಟರ್ ಮಾಡಿಸಲಿಕ್ಕೂ ತಕರಾರು ಅಂದ್ರೆ ಮಾಡಿಕೊಡಂಗಿಲ್ಲ. ಆ ಕಂಬ ಒಂದು ತಂದಾರತ್ತವ್ರು ಪಾಪ, ತಂದು ಮಾಡಿಸ್ಬೇಕಂದ್ರೆ ನೀವು ಮಾಡಿಕೊಡಂಗಿಲ್ಲ ಅಂದ್ರೆ ಮಾಡೋರು ಯಾರು? ನೀವು ಸಹ ನಿಮ್ಮಲ್ಲಿ ಒಂದು ಒಟ್ಟ ಹೊಳದಂಡಿಯವ್ರು ಅದಕ್ಕೆ ನಮಗ್ ಮಂದಿ ಏನತ್ ಕರೀತಾರ ಅವ್ರಿಗೆ ಗೊತ್ತು. ಹೊಳದಂಡಿಯವ್ರು ಹಿಂಗಿದೆ ಅಂತ ಹೇಳಿ ಮಂದಿ ಹೊರಗಿನವ್ರು ನಮ್ಗೆ ಏನೇನೋ ಮಾತಾಡ್ತಾರೆ. ನಾವು ಸುಧಾರಣೆ ಆಗೋಣ, ನಮ್ಮವರ ನಮ್ಮ ಜನರಿಗೆ ಅನುಕೂಲ ಆಗ್ಲಿಕ್ಕೆ ನಾವೇ ತ್ಯಾಗ ಮಾಡ್ಲಿಲ್ಲ ಅಂದ್ರೆ ಆಗ್ತದೆ ಹೆಂಗೆ? ಲೈಟ್ ಬೇಕು ನಿಮಗೆ, ಅವರ ಕಮ್ಮಿ ತೆಗೆದು ಹಾಕ್ಲಿಕ್ಕೆ ಬೇಡತ್ತೀರಿ ಅಂದ್ರೆ ಧರ್ಮನು ನಿಮ್ ಊರಾಗೆಲ್ಲ ಹಿರಿಯರಿದ್ರೆ ನೀವೇ ಕಂಬ ತೆಗೆದು ಹಾಕ್ಲಿಕ್ಕೂ ಸಹಿತ ನಮ್ಮನ್ನ ಚರ್ಚೆ ಮಾಡಿದ್ರೆ ಅಂದ್ರೆ ನಿಮ್ ಊರಾಗ ಏನ ಹಿರಿಯರು ಕಿರಿಯರು ಇಲ್ಲ ತಂದ್ಬೇಕಾಗ್ತದ? ನೀವೆಲ್ಲ ನಿಮ್ ಊರಾಗ ಸಣ್ಣ ಸಣ್ಣ ಸಮಸ್ಯೆ, ದೊಡ್ಡ ಯಾವ್ದು ಒಂದು ರೋಡ್ಗಳು ಹೇಳ್ರಿ, ಸಾಲಿದ್ ಹೇಳ್ರಿ, ದೊಡ್ಡ ಕೆಲಸ ಹೇಳೋದು ಮಾಡೋದು ನಾವು ತಗಿರ್ತೇವೆ. ನಮ್ಮ ಊರಾಗ ಹೈದ್ ಹೋಗ್ಲಿಕ್ಕೆ ನಮ್ಮ ಮನೆ ಮುಂದೆ ಬೇಡತ್ತನ ಅಂತ ಹೇಳಿದ್ರೆ ಅಂದ್ರೆ ನಾ ಏನ್ ಕೊಡೋರಿ? ಹೊಳದಂಡಿಯವರಿಗೆ ಮಾಡಿಸ್ತೀನಿ ಮಾಡಿ. ಇವತ್ತು ಅನುಕೂಲ ಹೊರದಂಡಿಯಾಗ ನಿಮ್ಗೆ ಎಷ್ಟು ಕೆಲಸ ಆಗ್ಯಾವೇನು ಆಗಿಲ್ಲ ಅದೇ ತುಂಬ ಮಾತಿಗಿರ್ತದೆ ಪ್ರೀತಿ ಸುಮಾರು ಇರ್ತೇವೆ. ಅವ್ರ ನಾವು ಮಾತನಾಗಿ ಭಾಳ ಕೊರಕಿದೆ, ಅವ್ರ ಹೃದಯವಾಗಿ ನಮ್ಮ ಮಾತು ಈ ಜಗತ್ತಿನಾಗ ಎಲ್ಲೂ ಸಹ ಸಿಗಂಗಿಲ್ಲ ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ಹೇಳಬೇಕಾಗ್ತದೆ. ಅದಕ್ಕಾಗಿ ಭೀಮೆಯ ದಡದಲ್ಲಿ ನಾವೆಲ್ಲ ಸಂಸ್ಕಾರ ಉಂಟಾಗೋದು ಬಹಳ ಅವಶ್ಯಕತೆ ಅದ. ನಮ್ಮ ಮಗರು ಈ ಮುಂದಿನ ಮಕ್ಕಳು ಏನಾದ್ರ ನಾವು ನಿಂಗಣ ಪೂಜೆ ಭೀಮಾ ತೀರತ್ತಂದ್ರು ಆ ತೀವ್ರ ಸಹಿತ ಶಬ್ದ ನೆನಪು ಹಾರಬೇಕು. ಅದು ನಾವೆಲ್ಲ ಭೀಮಾ ನದಿ ಒಳಗೆ ಸುಸಂಸ್ಕೃತರಾಗಿ ಇನ್ನೊಬ್ಬರನ್ನ ಪ್ರೀತಿಸ್ತಕ್ಕಂಥ ತಾಯಿ ಹೃದಯದಿಂದ ಆ ರವಿ ಬೆಳಗೆರೆ ನಮ್ಗೇನು ಹೆಸರು ಕೊಟ್ಟು ಹೋಗಾರಲ್ಲ ಭೀಮಾ ತೀರತ್ ಹೇಳಿ ಆ ಹಂತಕರನ ಹೆಸರು ಅದು ಹೋಗಿ ಇಲ್ಲಿ ಬಹಳ ಶಾಂತರಿಂದ ಪ್ರೀತಿಯಿಂದ ಅಭಿಮಾನದಿಂದ ಬದುಕತಕ್ಕಂಥ ವಾತಾವರಣ ಆಗಲಿ ಅನ್ನೋದು ನಮ್ಮೆಲ್ಲರ ಆಶಯ ಅದ. ಬಹಳ ಶಾಶ್ವತ ಇಲ್ಲ ಮಗನ ಜೀವನ. ಇದೇ 15 ದಿನದ ನಾನು ಕೂಡ ಎಂಟಿಂದ ಇದ್ದವರೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು ಹೋಗ್ಬಿಟ್ಟು ಮನುಷ್ಯ ಎಂದು ದೇವ್ರ ಒಂದಿನ ಕರ್ಕೊಂಡು ಹೋಗ್ತಾನೆ. ಆದ್ರೆ ನಾವು ಹೆಂಗೆ ಇದ್ದೀವಿ ಅನ್ನೋದು ಬಹಳ ಮಹತ್ವ ವಹಿಸ್ತದೆ. ಅದಕ್ಕಾಗಿ ಎಲ್ಲ ಗುರು ಹಿರಿಯರಿಗೆ ಭೀಮೆಯ ಹೆಸರಿನಲ್ಲೇ ಇವತ್ತೇನು ನದಿಯಿಂದ ತೊಂದರೆ ಆಗ್ತದೆ ಅದನ್ನು ಸೂಕ್ಷ್ಮವಾಗಿ ಗಮನಿಸ್ಲಿಕ್ಕೆ ಇಡೀ ತಾಲೂಕು ಆಡಳಿತ ಎಲ್ಲ ಹಿರಿಯ ಮತ್ತು ಕಿರಿಯ ಅಧಿಕಾರಿಗಳು ನಿಮ್ಮ ಸಮಸ್ಯೆ ಸ್ಪಂದನೆ ಮಾಡಲು ಬಂದಿದ್ದಾರೆ. ಎಷ್ಟು ಸಾಧ್ಯವ ನಾನೆಲ್ಲ ಮಾತು ಕೊಟ್ಟು ಹೋಗ್ತೀನಿ ಸುಳ್ಳು ಹೇಳಕ್ಕೂ ಹೋಗಂಗಿಲ್ಲ. ಯಾವುದು ಅತಿ ಅವಶ್ಯ ಅದ, ಯಾವುದು ಆದ್ಯತೆ ಅದ, ನಿಮ್ಮ ಊರಿನ ಸಾಲಿನೊಂದು ಆ ರೋಡಿನೊಂದು ಏನಾಗ ನಾನು
ಇವೆರಡು ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಿಸಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಉಳಿದ ದಿವಸ ಐತೆ ಸಣ್ಣ ಪುಟ್ಟ ಕೆಲಸ ನೀವು ನಾವು ಕೂಡಿ ಮಾಡ್ಕೊಂಡು ಹೋಗೋಣ. ನಿಮ್ಮ ಊರಾಗ ಒಂದು ಗ್ರಾಮ ಪಂಚಾಯತಿ ಮಾಡಿಕೊಟ್ಟಿನ, ಅಲ್ಲಿ ಒಳ್ಳೆ ಕೆಲಸಗಳು ನಡೀಲಿ. ಅದು ನಿಮ್ಮ ಅಭಿವೃದ್ಧಿ, ನಿಮ್ಮ ಗ್ರಾಮದ ಗುಡ್ಡಗಾಡ್, ಶಿರಗೂರು ಮತ್ತು ಚಿಕ್ಕಮಗಳೂರು ಈ ಮೂರು ಗ್ರಾಮಗಳ ಅಭಿವೃದ್ಧಿ ಆ ಪಂಚಾಯತಿ ಮುಖಾಂತರ ಆಗಲಿ ಅನ್ನೋದು ನಮ್ಮ ಆಶಯ. ಚುನಾವಣೆ ಬಂದಾಗ್ರಿ ನೀವು ರಾಜಕಾರಣ ಮಾಡಿರಿ, ಅವ್ರು ಉಳಿದಾಕ್ರಿ ಎಲ್ಲರೂ ಕೂಡಿರಿ. ನಿಮ್ಮಲ್ಲಿ ನನ್ನ ಮನವಿ ಅದ, ಅದು ಏನೇ ಇರಲ್ಲ, ಅದು ಎಂ ಪಿ ಎಲೆಕ್ಷನ್ ಇರಲಿ, ಎಮ್ ಎಲ್ ಎ ಇರಲಿ, ಪಂಚಾಯತ್ ಇರಲಿ, ಜಡಿ ಪಿ ಇರಲಿ, ತಾಲೂಕು ಪಂಚಾಯತ್ ಇರಲಿ, ಆ ಚುನಾವಣೆ ಮುಗಿದ್ಬಿಟ್ಟು ಮುಗಿದ್ರೆ ಇಲ್ಲ ಕೂಡಿರ್ತೀವಿ. ಶಿವಮೇಜೇಗೌಡ ಇಲ್ಲಿ ಆಗೋದು ಹೋಗೋದು ಏನಾಗೋದು, ಅಣ್ಣ ಕೂತ್ ಎಲ್ಲರೂ ಇರತಕ್ಕಂಥ ಪ್ರಯತ್ನ ಮಾಡಿರಿ. ಈ ನದಿ ನಮ್ಮನ್ನು ಬದುಕು ಕೊಡ್ತದೆ, ಒಳಗೊಮ್ಮೊಮ್ಮೆ ನಮ್ಮ ಬದುಕು ತೊಂದರೆ ಮಾಡ್ತದೆ. ಅದಕ್ಕೆ ಆ ತಾಯಿಯನ್ನು, ಗಂಗಾ ಮಾತೆಯನ್ನು ಪೂಜಿಸ್ತಕ್ಕಂಥ ಸಂಸ್ಕೃತಿ ನಮ್ಮದಾಗಿರಲಿ, ಈ ಭಾಗದಲ್ಲಿ ಶಾಂತಿಯಿಂದ ಪ್ರೀತಿಯಿಂದ ಬದುಕತಕ್ಕಂಥ ವಾತಾವರಣ ಇರಲಿ. ಇಲ್ಲಿ ಯಾವುದೇ ಉಸ್ಕಿನ ದಂಗೆ ಅದೇನು ನಡೀತಾ ಇಲ್ಲ ಅಲ್ಲಿ, ಎಲ್ಲರ ನಡೀತು ಅಂದ್ರೆ ದಯವಿಟ್ಟು ನನಗೆ ತುಂಬ ಅದು ನಡಿ ಬಿಡಬಾರ್ದು ಅನ್ನೋದು ನಂದು ಆಶೆ. ಅದು ಹೊಡಿತಾರೆ ಅಚ್ಚಿ ಕಡೆಯವರು, ಇಲ್ಲ ನೀವು ಅಂತವ್ ಏನ್ರ ನಡೆದಾಕ್ರೆ ನಮ್ಮ ಪೊಲೀಸ್ ಇಲಾಖೆದವ್ರಿಗೆ ಯಾಕೆ ಸರ್ ಅವರು ಯಾರನ್ನು ತಂದು ಒದ್ದು ಹೇಳ್ಬೇಕ್ರೆ ನನ್ನ ಮಕ್ಕಳು ಯಾರಕ್ಕಿರಬೇಕು. ನಾ ಎಲ್ಲಿ ತನ ಈ ಭಾಗದಾಗ ಇರ್ತೀನಿ, ಇಲ್ಲಿ ಯಾವುದೇ ರೀತಿಯ ಇಲ್ಲಿಗಲ್ ಸ್ಯಾಂಡ್ ಬ್ಯಾನಿಂಗ್ ಇಲ್ಲಿ ನಡೆಬಿಡಬಾರ್ದು ಅನ್ನೋ ಒಂದು ನಿರ್ಣಯ ಅದ. ಅದರಿಂದ ಬಹಳ ದೃಷ್ಟಿತನ ನಡೀತದೆ. ಎಲ್ಲಿ ಪುಕೋಟ್ ರೊಕ್ಕ ಬರ್ತದೆ ಅಲ್ಲಿ ಸುಮಾರು ತನ ಪ್ರಾರಂಭ ಆಗ್ತದೆ. ಅದು ಆಗಬಾರ್ದು ಅನ್ನೋದು ನಂದು ಆಶಯ. ಅದ ನಿಸರ್ಗದ ಸಂಪತ್ತನ್ನ ರಕ್ಷಣೆ ಮಾಡಬೇಕಾಗ್ಯದ ನಾವೆಲ್ಲ. ನದಿ ಒಳಗೆ ಹುಸು ಕುಡಿಲಿಲ್ಲ ಅಂದ್ರೆ ಹೊಳೆ ಉಳಿಯಂಗಿಲ್ಲ, ನಿಮ್ಗೆ ಅದನ್ನ ಹೇಳ್ಬಿಡ್ತೀನಿ. ಹೊಳೆ ಉಳಿಬೇಕು ಅಂದ್ರೆ ಹುಸು ಕುಡಿಬೇಕ, ಅದು ನೀವು ನಾವು ರಕ್ಷಣೆ ಮಾಡಬೇಕಾಗ್ಯದ. ಸರ್ಕಾರ ಅಧಿಕಾರಿಗಳು ನಾವು ಯಾರೋ ಬರ್ತೇವೆ ಹೋಗ್ತೇವೆ ಅದು ಬಹಳ ಮುಖ್ಯದ್ದಲ್ಲ. ನಿಮ್ಮ ಕಣ್ಣಿಗೆ ಕಾಣಿಸ್ತು ಅಂದ್ರೆ ನೆಕ್ಸ್ಟ್ ವೆರಿ ಮಾಹಿತಿ ಪೊಲೀಸ್ ಇಲಾಖೆದವ್ರಿಗೆ ಕೊಡ್ರಿ. ಡಿ ಎಸ್ ಪಿ ಅವರು ಅದರಲ್ಲಿ, ಸಿ ಪಿ ಅವರ, ಪಿ ಎಸ್ ಐ ಅವರ, ಅವರೆಲ್ಲರೂ, ಎ ಸಿ ಅವರೇ, ಅದ್ರದ್ದು ಈ ಸ್ಯಾಂಡ್ ಮಾನಿಟರಿಂಗ್ ಕಮಿಟಿ ಚೇರ್ಮನ್ ಇರ್ತಾರೆ. ಎಲ್ಲಿಯೂ ಸಹಿತ ಇಲ್ಲಿಗೆಲ್ಲ ಆಗಬಾರ್ದು. ಜಿಲ್ಲಾಧಿಕಾರಿಗಳು ಆಫೀಸ್ನೊಳಗೆ ಇದ್ರ ಬಗ್ಗೆ ವಿಶೇಷ ಗಮನ ಅದ. ಮೈನ್ಸ್ ಆ್ಯಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ದವ್ರಿಗೂ ಇದ್ರ ಬಗ್ಗೆ ವಿಶೇಷ ಆಸಕ್ತಿ ಅದ. ನಿಮ್ಗೆ ಹೇಳ್ತೀನಿ, ಇಲ್ಲೇ ಒಂದು ಕಡೆ ಸ್ಟಾಪ್ ಅದ ಇದು. ನೀವು ಜೀವರಿಗೆ ಹೋದ್ರಂದ್ರೆ, ಬೇರೆ ಬೇರೆ ತಾಲೂಕುಗಳಿಗೆ ಹೋದ್ರಂದ್ರೆ ಅವ್ಯಾತ್ರಿಗೆ ನಡ್ತಾವೆ. ಸುಮಾರು ತನಕ ಮಿತಿ ಇಲ್ಲ ಅಲ್ಲಿ. ಅವ್ರು ಇಲ್ಲಿ ಯಾವ ರೀತಿ ನಡೆಯಂಗಿಲ್ಲ. ನಾನು ಮಾತು ಕೊಟ್ಟಿದ್ದೆ, ನಾನು ಭೀಮಾನದಿ ದಂಧೆಯವ್ರು ಹುಟ್ಟಿನ ಇಲ್ಲಿ ಎಲ್ಲಿ ತರ ಇಲ್ಲಿ ಯಾವುದೇ ಅಹಿತಕರ ನಡಿಬಿಡಬಾರದಂತೆ. ಅದಕ್ಕಾಗಿ ಇನ್ನೊಂದು ಮಾತು ಹೇಳಿ ಲಾಸ್ಟಕ್ಕೆ, ಕಳ್ಳತನ ಮಾಡೋರಿಗೆ ಪ್ರತಿ ನಿಮಿಷ ಕೈಲಕ್ಕೆ ಈ ಭೂಮಿ ಮೇಲೆ ಯಾರಿಂದರೆ ಸಾಧ್ಯ. ಅದರ ಮನುಷ್ಯತ್ವ ಅನ್ನೋರು ಹಗಲು ಬರೋಣ ಏನು ಆತಿತ್ತು ಅದವ್ರು ಬಂದಾಗದೋ ಇಲ್ಲ ಏನು, ಯಾರಿಗೂ ದರ್ಜ್ ಇರ್ಲಾರ್ದಂಗೆ ಎಲ್ಲರಿಗೂ ರೊಕ್ಕ ಕೊಟ್ಟು ಏನು ಸುಮಾರ್ತನ ನಡೀತಿತ್ತು ಅದವ್ರು ಬಂದಾಗದೋ ಇಲ್ಲ. ಕಳ್ಳತನ ಮಾಡಿ ಯಾರದೇ 1% ತಪ್ಪು ಮಾಡ್ಲಕತ್ತಿದ್ರು ಅಂದ್ರೆ ಏನು ಅದನ್ನು ಕೈಲಿಕ್ಕೆ ನನಗಿಂತ ನಿಮ್ಮಿಂದ ಸಾಧ್ಯ. ಆದ್ರೆ ಮನುಷ್ಯತ್ವ ಇರ್ಲಾರ್ದವ್ರು ನಿಮ್ಮಂಥವ್ರು ಅವರು ಅಧಿಕಾರಿಗಳು ಯಾರೇ ಅಂತವ್ರು ಮಾಹಿತಿ ಕೊಟ್ಟದ್ದು ಹಳ್ಳಿ ಅವ್ರಿಗೆ ಹೋಗಿ ನಿಮ್ಮ ಮೋಟ್ರ್ ಕದಿದೋದು ಮಾಡ್ತಿದ್ರೆ ಅವರು ತಂದೆ ತಾಯಿ ಕೊಟ್ಲಾರ್ದವ್ರು. ನಮ್ಮ ಇಲಾಖೆದವರು ಯಾರು ಅವ್ರಿಗೆ ಮಾಹಿತಿ ಕೊಟ್ಟಿದ್ರು ಅಂದ್ರೆ ಮನುಷ್ಯತ್ವ ಏನಾಗಿರ್ತದೆ. ಅಮಾಯಕ ರೈತರು ಒಂದು ಚಲೋ ಕೆಲಸ ಮಾಡ್ಬೇಕ್ರೆ, ಜನರ ಸಾರ್ವಜನಿಕರ ಹಿತ ಇಟ್ಕೊಂಡು ಒಂದು ಕೆಲಸ ಮಾಡೋದನ್ನ ಆ ಗೌಪ್ಯತೆಯಿಂದ ಕಾಪಾಡಿ ನ್ಯಾಯ ಒದಗಿಸ್ಬೇಕಾದಂತ ಇಲಾಖೆದವರು ಅಂತ ಅಪ್ರಾಮಾಣಿಕತೆ ಅಚಾತುರ್ಯಗಳನ್ನು ಮಾಡ್ತಿದ್ರು ಅಂದ್ರೆ ಅವ್ರಿಗೆ ಸರ್ಕಾರ ಅಲ್ಲ ಮ್ಯಾಲ ಒಂದು ದೊಡ್ಡ ಸರ್ಕಾರ ನಮ್ಮೆಲ್ಲರ ಮೇಲೆ. ದೇವ್ರ ಅವ್ರು ಎಲ್ಲಿ ಒಳ್ಳೇದು ಮಾಡಂಗಿಲ್ಲ ಅಂತ ಮನುಷ್ಯತ್ವ ಇರ್ಲಾರವ್ರು ಯಾರು ಮಾಡ್ತಿದ್ರು ಅಂದ್ರೆ ಮತ್ತೆ ಬೇರೆ ರೀತಿಯಿಂದ ನಾನು ಅದನ್ನ ಏನ್ ಮಾಡಿಸ್ಬೇಕು ಸಾಧ್ಯದ ಕಾನೂನು ಒಳಗೆ ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡೋ. ಆಮೇಲೆ ಇವ್ರು ಒಂದೇ ಅಲ್ಲ, ನಾನು ಇನ್ನೊಂದು ನಿಮ್ಮ ಪೊಲೀಸ್ ಇಲಾಖೆದವ್ರಿಗೆ ರೆವಿನ್ಯೂದವ್ರು ಹೇಳ್ತೀನಿ, ಬಹಳ ಕಡೆ ಮೋಟ್ರ್ ಕಳ್ತಾರ ಆಗ್ತದೆ.
ಎಲ್ಲಿ ತನಕ ಅಂದ್ರೆ ನಾನು ಪ್ರಶಾಂತ್ ಅಲ್ಕೊಂಡು ಹೇಳ್ದೆ ಟ್ರ್ಯಾಕ್ಟರ್ ಟ್ರ್ಯಾಲಿ ಸಹಿತ ಹೋದ ತುಂಡುಗಾರಲ್ಲಿ. ನನಗೆ ಇಟ್ ಕೆಟ್ಟ ಅನಿಸ್ತದ ಹೊಳಗಂಡಿ ಬಾರ್ಡರ್ದಾಗ ನಮ್ಮ ಮಂದಿ ಕೃಷಿ ಬದುಕು ಆಧಾರಿತ ಇರ್ತೀವಿ, ನಮ್ಮ ಟ್ರ್ಯಾಲಿಗಳು, ನಮ್ಮ ಮೋಟ್ರ್ಗಳು, ನಮ್ಮ ಕೇಬಲ್ಗಳು ತೊಗೊಂಡು ಹೋಗ್ಲಕತ್ರ ಅಂದ್ರೆ ಎಲ್ಲಿ ಹೋಗುದು ನಾಳೆ? ಇದೆಲ್ಲ ಕಾಸ್ಟ್ಲಿ ಅದಾವೆ ಜಗದೀಶ್ವರ. ಈಶ್ವರ ನೀವೆಲ್ಲ ಇದಕ್ಕೆ ಮಾನಿಟ್ರಿಂಗ್ ಮಾಡ್ರಿ, ಕಳತನ ಆಗಬಾರ್ದು. ನೀವು ಒಂದು ಒಂದು ಎರಡು ಮೂರು ಸ್ಟ್ರಾಂಗ್ ಡಿಸಿಷನ್ ಮಾಡಿ ಅವ್ರು ತಂದು ಒದ್ದು ಒಳಗೆ ಹಾಕಿ ಸಾರ್ವಜನಿಕರಿಗೆ ನೋಡಂಗೆ ಮಾಡಿದ್ರೆ ಅಂದ್ರೆ ಮತ್ತೆ ಬಯ ಹುಟ್ಟಿ ಯಾರು ಮಾಡಂಗಿಲ್ಲ, ನಿಮ್ಗೆ ದಿನ ಕಾಯಿರತ್ತೆ ಯಾರು ಇರಂಗಿಲ್ಲ. ಒಂದು ನಾಲ್ಕು ಸ್ಟ್ರಾಂಗ್ ಸ್ಟೆಪ್ಸ್ ತಗೋರಿ. ಆ ನನ್ನ ಮಕ್ಕಳಿಗೆ ಸಾರ್ವಜನಿಕ ಇಲ್ಲಿ ಗುಟ್ಟು ಹೊಡೆದಾಗ ಆ ರೋಡ್ದಿಂದ ಈ ರೋಡ್ ತನಕ ಒದಕ್ಕೆ ತುಂಬಿಡ್ರಿ ಆ ಮಕ್ಕಳಿಗೆ. ಅಂತವ್ರು ಯಾರು ಮಾಡಿರ್ತಾರೆ? ಮುಂದೆ ಅಂತವ್ರು ಯಾರು ಏನೇನು ಮಾಡಂಗಿಲ್ಲ. ಇದು ನಮಗೆ ಅಸಹ್ಯ ಆಗ್ತದೆ ಅಂತ ಹೇಳಿ ದುಷ್ಟತನಕ್ಕೆ ಕತ್ತಿದ ಜೈಲಿಗೆ ಹಾಕೋದು ಅಲ್ಲದು ಮುಂದೆ ಕಾಣಿಸ್ಬೇಕು. ಅವ್ರಿಗೆ ಈ ಸುಳಿಮೆ ಕಳ್ತನ ಮಾಡ್ಯಾನ, ಇವನಿಗೆ ಒದಕ್ಕೆ ತೋರ ಹೊಂಟರತ್ತ ಅನ್ನೋದು ಆ ಊರು ಒಳಗೆ ಬತ್ತು ಅಂದ್ರೆ ಇನ್ನೊಮ್ಮೆ ಅದನ್ನು ನೋಡಿ ಮತ್ತೆ ಅಂಜಿ ಮತ್ತೊಬ್ಬರು ಮಾಡಂಗಿಲ್ಲ. ಸೊ ಅಂತವ್ ಮಾಡಿ ನಮ್ಮ ಹೊಗಂಡಿ ಅವ್ರ ಬದಲೇ ಬದುಕಿ ಕಷ್ಟದ. ಈ ನಿಸರ್ಗ, ಈ ಮಾರ್ಕೆಟಿಂಗ್, ಈ ಲೇಬರ್ ಪ್ರಾಬ್ಲಮ್ ಇಷ್ಟೆಲ್ಲಾದ್ರ ಮೊದಲು ಇದ್ದದ ಸ್ವಲ್ಪ ಅಲ್ಪ ಸ್ವಲ್ಪ ಬೆಳೆದ್ ಬದುಕ್ತಿರ್ತಾರ, ಅವ್ರ ಸಹಾಯ ನಾವು ಮಾಡಲಿಲ್ಲ ನಮ್ಮ ಉಳಿದಾಗಂಗಿಲ್ಲ. ಸೊ ನಾನು ಇನ್ನೊಮ್ಮೆ ಆಫೀಸರ್ ಸರ್ವರಿಗೂ ಬಾಸರ್ತಿ ಹೇಳಿನ ಇದು ಇಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀಬಾರ್ದು. ಮತ್ತೆ ನಾ ಎಲ್ಲ ಸಾಕ್ಷಿ ಆಗಿದ್ದೆ, ಯಾವುದೇ ಅಧಿಕಾರಿಗಳಿಂದ ಒಂದು ರೂಪಾಯಿ ತೊಗೊಂಡಿಲ್ಲ. ಯಾಕಂತ ಕೇಳಿದ್ರೆ ನಾ ಇವರು ತೊಗೊಂಡ್ರೆ ನಮ್ಮ ಜನರೇ ಇವ್ರು ತೊಗೊಳೋರು, ಆ ಪಾಪಕ್ಕೆ ನಾವು ಗುರಿ ಆಗಬಾರ್ದು ಅಂತೇಳಿ ಆ ಎಲ್ಲಂಗನ ಮಾಡಿ ಪ್ರಮಾಣ ಮಾಡಿರೋದು. ನಾನು ಸ್ವಲ್ಪ ಚಾಕಿ ನೀವು ಯಾಕೆ ಅದನ್ನು ಮಾಡಂಗಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಎಲ್ಲರೂ ಮತ್ತೊಬ್ಬರು ತಿದ್ದರು ಇಲ್ಲಿ ಟ್ರಾನ್ಸ್ಫರ್ ಅಂದ್ರೆ ಮತ್ತೆ ಸೀಸನ್ ಅಂತಂದ್ರೆ ಕರೆದು ರೇಟ್ ಫಿಕ್ಸ್ ಮಾಡ್ತಾರೆ ಇಲ್ಲಿ ಇಲ್ಲಿ ಒಟ್ಟಿಗೆ ನನ್ನ ಮನೆ ಕುಡ್ಲಿಕ್ಕೆ ತೊಗೊಂಡವ್ರು ಸಹಿತ ನಾ ಏನ್ ಹೇಳಿ ಕಳಿಸಿ ನಾನು ಆ ಎಲ್ಲಿಂಗನ ನ್ಯಾಯ ಮಾಡ್ಲದು. ಆ ನೀತಿಯಿಂದ ರಾಜಕಾರಣ ಮಾಡ್ತೀವಿ ನಾವು ಎಲ್ಲ ಇಲ್ಲಿ ಸಾರ್ವಜನಿಕರ ಹಿತ ಕಾಪಾಡಲಿಲ್ಲ ಅಂದ್ರೆ ಮನುಷ್ಯತೆ ಕೊಟ್ಲಾರ್ದಾಗ್ತದೆ. ಅದಕ್ಕೆ ನೀವು ಸ್ವಲ್ಪ ಪ್ರಾಮಾಣಿಕವಾಗಿ ಮಾಡ್ತಕ್ಕಂತ ರಾಜಕಾರಣ ಮಾಡ್ರಿ, ಅಭಿವೃದ್ಧಿ ಕೆಲಸ ಮಾಡ್ರಿ. ನಾನು ಕೊನೆಯದಾಗಿ ಇವರು ಮುಖ್ಯವಾದಂಥ ಕೆಲಸ ಮಾಡೋಣ. ಕೆ ಇ ಬಿ ಆ ಕಂಬಿನ ಏನದ ಎರಡರಿಂದ ಯಾರು ಬ್ಯಾಡ ಅಂದ್ರೆ ಬೇಕಂದಾರಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ನಿಂದ್ರಿಸಿ ಅದು ಮಾಡಿಕೊಡ್ರಿ. ಯಾರ ಮನೆಯ ಆಸ್ತಿ ಅಲ್ಲ ಈ ಭೂಮಿ, 100 ಫೀಟ್ ತಳಗಿಂದ ನಿಮ್ಮ ಆಸ್ತಿ ಅಲ್ಲ, ನನ್ನ ಆಸ್ತಿ ಅಲ್ಲ, ಸರ್ಕಾರದ ಆಸ್ತಿ ಅಲ್ಲ. ರೋಡ್ ಯಾರದ ಆಸ್ತಿ ಅಲ್ಲ, ಜನರು ಸರ್ಕಾರದ ಆಸ್ತಿ. ಸರ್ಕಾರದ ಆಸ್ತಿಯೊಳಗೆ ಯಾರು ಕೇಳ ಬೇಕಂತಾರೆ ಬಾಡ್ತಾರೆ ನೋಡ್ಕೊಬಿಡ್ರಿ. ಜನರಿಗೆ ಅನುಕೂಲ ಆಗ್ತಿತ್ತು, ಒಬ್ಬರಿಗೆ ಅನಾನುಕೂಲ ಆಗಿ 100 ಮಂದಿಗೆ ಅನುಕೂಲ ಆಗ್ತಿತ್ತು ಅಂದ್ರೆ ಅವ್ರು ಮಾಡ್ಬೇಕಾಗ್ತದೆ. ಸೊ ಆ ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಜನರಿಗೆ ಏನಾಯ್ತು ಅಲ್ಲಿ ಅದು ಇನ್ನೊಂದು ದಿವಸ ಆ ಕಾರ್ಯಕ್ರಮ ಬರ್ತೀನಿ ನಾನು ಸರ್ ಗೊತ್ತದ. ಇದಕ್ಕೆ ದೊಡ್ಡ ಫಂಡ್ ಹಾಕಿಕೊಟ್ಟಿನಿ, ನಿಮ್ಮ ಊರಾಗ ಮಾತು ಕೊಟ್ಟಿದ್ದೆ ನಾನು 25 ಲಕ್ಷ ರೂಪಾಯಿ. ಆ 25 ಲಕ್ಷ ರೂಪಾಯಿ ಕಟ್ಟಡ ಉದಯಾತ್ರಿ ಪೂಜೆ ಮಾಡ್ಲಿಕ್ಕೆ ಮುಂದಿನ ನಿರ್ಮಾಣದಾಗ ನಾನು ಬರ್ತೀನಿ. ನೀವೇನು ಹಿರಿಯರು ನನಗೆ ಮಾತು ಕೊಟ್ಟಿದ್ರಿ, ಮಾತು ತೊಂಡಿದ್ರಿ, ಅದ್ರ ಪ್ರಕಾರ ಅದರ ದೇವಸ್ಥಾನ ಎದುರುಗಡೆನೆ ಕಾರ್ಯಕ್ರಮ ಮಾಡಿದ್ದೀವಿ ನಾವು ಎಲೆಕ್ಷನ್ದಾಗ. ಇದ್ರಿಗೆ ನಿಂತು ಮಾತು ಕೊಟ್ಟಿದ್ರಿ, ಇವತ್ತು ಹಿಡ್ದು ಕೊಟ್ಟು ಮಾಡಿದೀವಿ ಸ್ವಾರ್ಥ ಇದೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಕಳ್ಕೊಂಡು ನೀವು ಉಪಕಾರ ಜಾಗ ಕೊಟ್ಟಿ ಅಂದ್ರೆ ನಿನ್ನ ಪುಣ್ಯ ಹತ್ತಲಿ ಮರೆ. ಸ್ಮಶಾನ ಭೂಮಿ ಕೊಟ್ಟಿದ್ರಿ ಅಂದ್ರೆ ಬಹಳ ಒಳ್ಳೆ ಕೆಲಸ ಮಾಡ್ರಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡ್ಲಿ. ಸಾರ್ಥಕ ಆಗ್ತದೆ, ಅದನ್ನ ನನ್ನ ಸಾಯುತ್ತನ ಅದನ್ನು ಉಡಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲರಿಗೆ ಬಿಡು ಇನ್ನ ಚಂದ ನನ್ನ ಕೂಡ ಇರ್ತಿ ಹೇಳಕತ್ತೆ. ಸಿದ್ದಾರೌಡ ಗೋಪಿನಿ ಸಮಾಧಾನ ಮಾಡೋದ್ರೆ ಇಡೀ ಗುಬ್ಬಾಡಕ್ಕೆ ಸಮಾಧಾನ ಮಾಡೋದಂಗೆ ಅವನ ಕಿರಿಕಿರಿ ಸಾಕಾಗಿಲ್ಲ ಅಂತ ಕರೆದಾದ್ರೆ ಎಲ್ಲಲ್ಲಿ ಮಹಾರಾಜರು ಸಂಸಾರ ಗೆದ್ದು ಪರಮಾರ್ಥ ಗೆದ್ದಿರ್ತಕ್ಕಂಥ ಒಬ್ಬ ಮಹಾನ್ ಪುಣ್ಯಾತ್ಮ ಸಿದ್ಲಿಂಗ್ ಮಹಾರಾಜರನ್ನ, ಎಲ್ಲಲಿಂಗ್ ಮಹಾರಾಜರನ್ನ, ಗಂಗಲಿಂಗ್ ಮಹಾರಾಜರನ್ನ ನಾವೆಲ್ಲ ಯಾವ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡ್ತೀವಿ ಅಂದ್ರೆ ಇಂಥ ಮಹಾತ್ಮರು ತಮ್ಮ ಶರೀರವನ್ನ ಸುಟ್ಟು ಸಮಾಜಕ್ಕೆ ತಮ್ಮದೇ ಆದಂತ ಕೊಡುಗೆಯನ್ನ ನೀಡಿದ್ದಾರೆ. ಇವರು ನಮ್ಮಲ್ಲಿ ಹುಟ್ಟಿದವರು, ಅವರು ಹೊಳದಂಡಿಯೊಳಗೆ ಮೆರಿಯೊಳಗೆ ಜನ್ಮ ತಾಳಿ ಸಿದ್ಲಿಂಗ್ ಮಹಾರಾಜರ ದೈವದ ಮೂಲಕ ಮೌಳಕೂಟದಲ್ಲಿ ಹೋಗಿ ಭವ್ಯ ಪರಂಪರೆ ಮಾಡಿರತಕ್ಕಂಥ ಇಂಥ ಐತಿಹಾಸಿಕ ಇತಿಹಾಸದ ಎಲ್ಲಲಿಂಗ ಮಹಾರಾಜರ ಜಾತ್ರಾ ಮಹೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಆ ಗುರು ಎಲ್ಲಲಿಂಗನ ದಯೆ ಕರುಣೆ ಈ ಗ್ರಾಮದ ಈ ಭಾಗದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ಎಲ್ಲಲಿಂಗನ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.